Dear students, here in first UC class today, let me continue the biology, morphology of the medical disease, flowering plants here study. And this morphology of the flowering plants, right? In last class, we discussed about the certain families called dicotyledonous families, now study made. Which are those? One is called the Fabaceae, another is called the Solanaceae. Fabaceae and Solanaceae, another the third family, Fabaceae mostly alli flowers nodaga ella petals galalli aide iru mostly pentamerous conditions ullu kanibaru petals aide irtave calyx aide irtave even suddenly antistigms aide irtave pentamerous flowers alli ichi illi avu this melanocotyl undu lakshana illi dicotyl characters alli pentamerous conditions na usually nortte yana ee ondu gida varigalli zygote study madavanta ondu family it causes is a monocotyl is idantha ondu family ಫ್ಯಾಮಿಲಿ ಫ್ಲವರ್ಸ್ ಲಿಲಿ ಫ್ಯಾಮಿಲಿ ಅಂತ ಒಂದು ಫ್ಯಾಮಿಲಿ ಇದು ಲಿಲಿಯೇಸಿಯ ಅಂತ ಒಂದು ಗಿಡ ಏನು ಬಿಡುತ್ತಲ್ಲ ಲಿಲಿ ಫ್ಲವರ್ಸ್ ನೋಡಿದ್ರೆ ವರ್ಟಿಕಲ್ ನೀರಲ್ಲೆಲ್ಲ ಬಿಡುವಂತ ಒಂದು ಸಣ್ಣ ವೈಟ್ ಫ್ಲವರ್ ಇರುತ್ತೆ ಆ ಒಂದು ಲಿಲಿಯೇಸಿ ಅನ್ನೋದ್ರಲ್ಲಿ ಲಿಲಿ
what are the different characteristics which we can observe in the Liliaceae family. Liliaceae family ಅಲ್ಲಿ ಇರುವಂತ ಮುಖ್ಯವಾದಂತ characteristics ಅಲ್ಲಿ ನೋಡಿದಾಗ ಹೋದಾಗ certain characteristics can observe and those characteristics are what I call them is ಅವನ್ನ ಸ್ಟಡಿ ಮಾಡೋಣ. The Lily family is a characteristic feature is a monocot plants ಅಲ್ಲಿ ಮುಖ್ಯವಾದಂತ family study ಮಾಡ್ತಿದ್ದೀವಿ Liliaceae family ನಿಮ್ಮ syllabus ಅಲ್ಲಿ ಇರುವಂತ. And these are what called as a widely distributed all over the world. World ಅಲ್ಲಿ ಎಲ್ಲಾ ಕಡೆ ಈ ಒಂದು ಗಿಡಗಳು ಈ ಫ್ಯಾಮಿಲಿ ಸೇರಿದ ಗಿಡಗಳನ್ನ ನೋಡ್ತಾ ಹೋಗ್ತೀವಿ. And here now vegetative character ಅಂದ್ರೆ main ಆಗಿ ನಾವು ಕಾನ್ಸಂಟ್ರೇಟ್ ಮಾಡೋದು ಫ್ಲೋರಲ್ ಕ್ಯಾರೆಕ್ಟರ್ಸ್. ಅಂದ್ರೆ ವೆಜಿಟೇಟಿವ್ ಕ್ಯಾರೆಕ್ಟರ್ಸ್ ನ ವ್ಯತ್ಯಾಸ ಇರ್ತಾವೆ ಇದರಲ್ಲಿ. ಕಿಸ್ ಕಾಮನ್ಲಿ ಈ ಒಂದರಲ್ಲಿ ಪೆರಿನಿಯಲ್ ಆರ್ಕ್ಸ್ ದೇ ಕ್ಯಾನ್ ವಾಟ್ ಕಾಲ್ ದಿಸ್ ಎ ಪೆರಿನಿಯೇಟ್ ದಪ್ಪ through taking perennial plants, annual plants, they can live for number of years. And the vegetative method of propagation is then they can live for a if you what you call them here only anything is called the LMC for Liliaceae family cell. Hangagi ee one perennial arp anta kattivi arp idu not a shrub small gidagalu okay arps perennial arps anta kattivi. And in case this underground modifications kind of underground bulbs, columns and rhizomes. Stem is a condensed system. Stem became condensed body. This is stem. Actually, this stem man covered. So what called leaves? Concentrate leaves are like. See, like that. Jala gade roots bandha. Then stem in the bandha roots body called them as adventitious roots. And then another then the radical in the bandha roots and then the adventitious roots system. Like caper system, fibrous root system. And also body called them as now adventitious root system. Adventitious roots. Like that. Stem in the bandha. Stem is became condensed. And with the stem condensed, then what the leaves will be. Then the ವೆಜಿಟಬಲ್ ಪಾರ್ಟ್ ಇಸ್ ಕಾಲ್ಡ್ ಅಸ್ ಲೀಫ್ ಮಾಡ್ ಲೀಫ್ ನಾವು ತಿನ್ನೋದು ಲೀಫ್ ಆಸ್ ಎ ಸ್ಟೆಮ್. ಹಿಯರ್ ಇನ್ ಕೇಸ್ ದಿಸ್ ಅಲ್ಲಿ ಮುಖ್ಯವಾಗಿ ನಾವು ಕ್ಯಾರೆಕ್ಟರಿಸ್ಟಿಕ್ ಬಂದಾಗ ವಾಟ್ ಕಾಲ್ಡ್ ಅಸ್ ದೇ ಆರ್ ಪೆರಿನಿಯಲ್ ಆರ್ ಅಂಡರ್ಗ್ರೌಂಡ್ ಬಲ್ಬ್ ಅಥವಾ ರೈಸೋ ಕಾರಮ್ಸ್ ಅಥವಾ ರೈಸೋಮ್ ಇವನ್ನ ಬಲ್ಬ್ ಅಂತ ದಿಸ್ ಮಾಡಿಫಿಕೇಶನ್ ಕಾಲ್ಡ್ ಬಲ್ಬ್ ಅಂಡ್ ಸ್ಟೆಮ್ ನ ರೈಸೋಮ್ ರೈಸೋಮ್ ಕಂಟೆನ್ಸ್ ಆಗಿರೋ ಸ್ಟೆಮ್ ನ ನಾವು ರೈಸೋಮ್ ಅಂತ ಕರೀತೀವಿ. ದಿಸ್ ಕಾಲ್ಡ್ ಸೆಮ್ ಇಸ್ ರೈಸೋಮ್ ಅಂಡ್ ದಿಸ್ ಲೀಫ್ ಇಸ್ ಮಾಡಿಫೈಡ್ ಆಗಿ ಬಲ್ಬ್ ಆತರ ಆಗಿದೆ ಯಾಕಂದ್ರೆ ಬಲ್ಬ್ ಅಂತ ನಾವು ಕರೀತೀವಿ. ಅಂಡ್ ಹಿಯರ್ ಇಸ್ ಎ ಜೆನೆಟಿಕ್ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಬಂದಾಗ ಅದೇ ಅಂದ್ರೆ ಬಲ್ಬ್ ಇರುತ್ತೆ ಅಂಡ್ ಆಸ್ ವಾಟ್ ಇಸ್ ಕಾಲ್ಡ್ ಅಂಡರ್ಗ್ರೌಂಡ್ ಸ್ಟೆಮ್ ಇರುತ್ತೆ ಅನ್ನೋದು ಅಂಡ್ ಇಟ್ಸ್ ಎ ಪೆರಿನಿಯಲ್ ಅನ್ನೋದು
either one of the characteristics which is what we call Lilliacea family, the most important characteristic of you. What do you call? Vegetative characteristics bandaga perennial are. Perennial are. This is perennial are. With the. In our example, what do you call? With the. With the. Rhizome. What do you call? Bulb. This is a car and another modification. Stem may be what you call rhizome and bulb. What do you call this? Even these is bulb are correct. Car. The rhizome is the stem. The bulb and agate are there, although only alternate and the contract concentrating it looks like a concentrate. But it's a very mineral here, and then side of the stem with it, and only contract concentrate can actually one of nodal and the one of leaves will work. Now, press model and the central event, the major and the leaves will be the other stem, but either the alternate leaves are telling it. But the compressed model in another way, central way to think it is, said you release the lap, but it will be the ಅದೇ ಡೈಕಾಟಿ ಬಂದ್ರೆ ಫ್ರೀಕ್ವೆನ್ಸಿ ಒಳ್ಳೆ ಕಾಲದಲ್ಲಿ ಇದೆ ರೆಟಿಕ್ಯುಲರ್ ಡಿಮೇಷನ್ ಇರುತ್ತೆ ಅಲ್ಲಿ ಹಿಂದೆ ಏನಾಗಿದೆ ಪ್ಯಾರಲಲ್ ಡಿಮೇಷನ್ ಕಂಡುಬರುತ್ತೆ ಕಂಡಿದೆ ಬೇಸಲ್ ಬೇಸಲ್ ಲೀಸ್ ಅಂಡ್ ನೋಡಿ ಕಾಲದಲ್ಲಿ ಆಲ್ಟರ್ನೇಟ್ ಬೇಸಲ್ ಲೀಸ್ ನೋಡಿ ಕಾಲದಲ್ಲಿ ಬೇಸಲ್ ಆಲ್ಟರ್ನೇಟ್ ಅಂಡ್ ನೋಡಿ ಕಾಲದಲ್ಲಿ ಮುಖ್ಯವಾಗಿ ಯಾವ ರಿಲೇಷನ್ ಕಂಡುಬರುತ್ತೆ ಪ್ಯಾರಲಲ್ ಡಿಮೇಷನ್ ಪ್ಯಾರಲಲ್ ಡಿಮೇಷನ್ What is the type of inflorescence? Now, again, even the inflorescence is not the same. The side can easily be called inflorescence. It is inflorescence. So, inflorescence cannot be easily like the deep one. It can easily be like the air. This is called the inflorescence. Even the flowers. See, the inflorescence is psychose inflorescence. Because the pedicle is a flower. ಇದು ಇಲ್ಲಿ ಎಂತ ಅಂಬಲೇಟ್ ಸೈನ್ ಅಂದ್ರೆ ಯಾಕಂದ್ರೆ ಅಂಬಲೇಟ್ ಅಂದ್ರೆ ಇಲ್ಲಿ ಪೆಡಿಸಲ್ಸ್ ದೀಪೋತಿ ಪೆಡಾಕ್ಟಲ್ ಇಲ್ಲಿ ಪೆಡಿಸಲ್ಸ್ ಅಲ್ಲ ಆ ಪೆಡಿಸಲ್ಸ್ ಏನಿದೆ ಆಲ್ಮೋಸ್ಟ್ ಅಂದ್ರೆ ಈಕ್ವಲ್ ನೋಡಿ ಎಲ್ಲ ಈಕ್ವಲ್ ಅಂತ ಹೇಳಿದ್ರೆ ದೀಪಲ್ಲಿ ಕಳ್ಕೊಂಡ್ರೆ ಈ ಒಂದು ಎಲ್ಲ ಸೇಮ್ ಲೆಂತ್ ಇರುವಂತ ಒಂದು ಪೆಡಿಸಲ್ಸ್ ಗಳ ಮೇಲೆ ಈ ಫ್ಲವರ್ಸ್ ಕಂಡು ಬರ್ತವೆ ಅಂಬಲೇಟ್ ಸೈನ್ ಯಾಕಂದ್ರೆ ನಾವು ಸೈಮೋಸ್ ಇನ್ಫ್ಲೋರೆಸೆನ್ಸ್ ಏನಂದ್ರೆ ಎಂತ ಇನ್ಫ್ಲೋರೆಸೆನ್ಸ್ ಅಂದ್ರೆ ಅಂಬಲೇಟ್ ಸೈನ್ ಅಂಬಲೇಟ್ ಸೈನ್ ಇಂಥ ಇನ್ಫ್ಲೋರೆಸೆನ್ಸ್ ಅಂಬಲೇಟ್ ಸೈನ್
ನಾವು ಫಂಕ್ಷನಲ್ಲಿ ಫ್ಲವರ್ ಗೆ ಫ್ಲವರ್ ಫ್ಲವರ್ ಅಲ್ಲಿ ಎರಡು ಸೆಕ್ಸ್ ಆಗುತ್ತೆ ಸರಿ ಇದು ನನ್ನ ಆಸ್ಪರಾಗಸ್ ಎಸ್ಪೋಸ್ ಅನ್ನೋ ಗಿಡ ಇದೆ ಇದು ಇದೇ ಫ್ಯಾಮಿಲಿ ಸೇರಿದೆ ಅಲ್ಲಿ ಈ ಒಂದು ಒಂದು ಅಡಿಕಲ್ಲಿ ಆಲಿಯಂ ಸೇರ್ಪ ನಿಮ್ಮ ಈರುಳ್ಳಿ ಈ ಒಂದು ಇಲ್ಲಿ ನೋಡಿದ್ರೆ ಅಡಿಕಲ್ಲಿ ಫ್ಲವರ್ ಬರೀ ಇದು ನೋಡಿ ಇಸ್ ಫ್ಲವರ್ ಫ್ಲವರಿಂಗ್ ಕಾಣುತ್ತೆ ಈ ಫ್ಲವರ್ ಅಂತ ಅಡಿಕಲ್ಲಿ ಇದೆ ಕೇ ಅಡಿಕಲ್ಲಿ ನೋಡಿ ಇಲ್ಲಿ ನನ್ನ ಸೆಕ್ಷನ್ ಅಲ್ಲಿ ಎಲ್ಲ ಸಫ ಫ್ಲವರ್ ಈ ಅಂಡಿಷನ್ ಭಾಗ ಇದೆ ಡೈಮೆನ್ಷನ್ ಭಾಗ ಎರಡು ಸೆಕ್ಸ್ ಆಗುತ್ತೆ ಅಂತ ಇದೆ ಕಾಲಿ ಫ್ಲವರ್ ಇದೆ ಬೈಸೆಕ್ಷನ್ ಬೈಸೆಕ್ಷನ್ ಫ್ಲವರ್ ಇದೆ ಬೈಸೆಕ್ಷನ್ ಫ್ಲವರ್ ಫಟ್ ಕಲಿಕೆ ಕಂಟೆಂಟ್ ಈಕ್ವಲ್ ಸಿಗುತ್ತೆ ನೋಡಿ ಈ ಫ್ಲವರ್ ಕಟ್ ಮಾಡಿದ ಸಮಭಾಗ ಬರುತ್ತೆ ಈ ಕಟ್ ಮಾಡಿದ ಬರುತ್ತೆ ಈ ತರ ಕಟ್ ಮಾಡಿದ ಸಮಭಾಗ ಬರುತ್ತೆ ಅದು ಎನಿ ಪ್ಲೇನ್ ಕಟ್ ಮಾಡಿ ಸಮಭಾಗ ಬರುತ್ತೆ ಕಾಲಿ ಇದೆ ಫ್ಲವರ್ ಇದೆ ಆಕ್ಟಿನೋಮಾರ್ಫಿ ಆಕ್ಟಿನೋಮಾರ್ಫಿ ಮುಖ್ಯವಾದ ಇಲ್ಲಿ ಎಲೆಕ್ಸ್ ಕರಲ ಡಿಸ್ಟಿಂಗ್ವಿಶ್ ಮಾಡಕ ಆಗೋದಿಲ್ಲ ದಿಸ್ ಇಸ್ ಕಾಲ್ಡ್ ಇಸ್ ಎ ಹೋಮೋ ಕಾರ್ಮಟಸ್ ಕವರ್ ಇಲ್ಲಿ ನಮಗೆ ನೋಡಿ ಇಲ್ಲಿ ಯಾವ ಒಂದು ನೋಡಿ ಯಾವ ಪ್ಯಾಟರ್ನ್ಸ್ ಯಾವ ಕೆಲಸ ಅಂತ ಹೇಳಕ ಆಗೋದಿಲ್ಲ ಅದಕ್ಕೆ ಹೋಮೋ ಕಾರ್ಮಟಸ್ ಕವರ್ ಇವನು ನಾವು ಅವಲ್ಲ ಮಾತ್ರ ಮೂರು ಮೂರು ಒಂದು ರೋ ಅಲ್ಲಿ ಇತ್ತು ಅಪ್ಪ ಅವನ ನಾವು ಐ ಕ್ಯಾನಾಟ್ ಡಿಫರೆನ್ಷಿಯೇಟ್ ಇಟ್ ಕೆಲಿಕ್ಸ್ ಅನ್ನು ಕರಲ ಅಂತ ಡಿಫರೆನ್ಷಿಯೇಟ್ ಮಾಡಕ ಆಗಲ್ಲ ಅಂದ್ರೆ ಅವಾಗ ಏನಂತ ನಾವು ಕೆಲಿಕ್ಸ್ ಕರಲ ಅನ್ನೋದಿಲ್ಲ ಅದರ ಬಗ್ಗೆ ಬಡಿ ಕಳೆದ್ರೆ ಸರಿಯ ಪ್ರಿಯಾಂಕ ಇಂಡಿವಿಜುವಲ್ ಯೂನಿಟ್ಸ್ ವಾಟ್ ಇ ಕಾಲ್ಡ್ ಇಸ್ ಟೆಪಲ್ಸ್ ಅಂತ ಕರೀತೀವಿ ನಾವು ಟೆಪಲ್ಸ್ ಈ ಟೆಪಲ್ಸ್ ಅಲ್ಲ ದೇರ್ ಸಿಕ್ಸ್ ಇದ್ರೆ ಮೂರು ಮೂರು ರೋಲ್ ಒಂದೊಂದು ಇರುತ್ತೆ ಮೂರು ಮೂರು ರೋ ಒಂದೊಂದು ಮೂರು ಮೂರು ದಳಗಳು ಒಂದೊಂದು ರೋಲ್ ಇರ್ತವೆ ಹಂಗಾಗಿ ನಮ್ಮಲ್ಲಿ ಈ ಇವು ಇಲ್ಲಿ ನಿಮಗೆ ಆರ್ ಕಾಣ್ತಾವ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಇದೆ ಅಂದ್ಕೊಳ್ಳಿ ಸಿಕ್ಸ್ ನಮಗೆ ಒಂದೇ ತರ ಕಾಣ್ತಾವ ಕವರ್ ಇಟ್ಕೊಂಡು ನೋಡಿದಾಗ ಮೂರು ಒಳಗಡೆ ಇರ್ತವೆ ಟಿ ಆರ್ ಇನ್ ಸೈಡ್ ಹಿಂಗ ಇರ್ತಾವ ತ್ರೀ ಇನ್ನು ಮೂರು ಹಿಂಗ್ ಒಳಗಡೆ ಇರ್ತಾವೆ ಮೂರು ಹಿಂಗ್ ಒಳಗಡೆ ಫ್ಲವರ್ಸ್ ಅಲ್ಲಿ ದಳಗಳು ಬಂದಾಗ ಈ ತರ ಮೂರು ಒಳಗಡೆ ಬಂದಿರ್ತ ಪೂರ್ತಿ ಇನ್ನ ಮೂರು ಹೊರಗಡೆ ಸುತ್ತಲ್ಲಿ ಇರ್ತಾವ ಹಂಗಾಗಿ ಕರ್ಕೊಂಡಿದ್ರೆ ಟ್ರೈಮಿರಸ್ ಎಲ್ಲ ನಿಮ್ಗೆ ಆಂಡಿಶಿಯಂ ಸಿಕ್ಸ್ ಇದೆ ಅಂದ್ರೆ ಸಿಕ್ಸ್ ಅಲ್ಲಿ ಮೂರು ಒಳಗಿರ್ತಾವ ಮೂರು ಹೊರಗಿರ್ತಾವ ಇಲ್ಲಿ ನಿಮಗೆ ಕಾಣುತ್ತೆ ಈ ನಮ್ಮ ಆಂಡಿಶಿಯಂ ಸೇಮ್ ಹೊರಗಡೆ ಇದೆ ಇಲ್ಲಿ ನೋಡಿ ಇದರಲ್ಲಿ ಕಣ್ಣಿನ ಸೇಮ್ ಈ ಒಂದು ಕಣ್ಣಿನ ಹೊರಗಡೆ ಇದೆ ಇದು ಸಹ ಹೊರಗಡೆ ಇದೆ ಇದು ಸಹ ಹೊರಗಡೆ ಈ ಮೂರು ಒನ್ ಟೂ ತ್ರೀ ಈ ಮೂರು ಹೊರಗಡೆ ಇದೆ ಆಂಡಿಶಿಯಂ ಸೇಮ್ ಅಂದ್ಕೊಳ್ಳಿ ಈ ಮೂರು ಒಳಗಡೆ ಹಂಗಾಗಿ ಈ ಸ್ಟೇಮನ್ಸ್ ಮೂರು ಮೂರು ಒಂದೊಂದು ರೋಲ್ ಇರ್ತವೆ ಅಂದ್ರೆ ಹಂಗಾಗಿ ಟ್ರೈಮಿರಸ್ ಕೆಲಿಕ್ಸ್ ಮೂರು ಮೂರು ಕೆಲಿಕ್ಸ್ ಅಂತ ಹೇಳಿದ್ರೆ ಸರಿ ಅಂತ ಟೆಪಲ್ಸ್ ಮೂರು ಮೂರು ಒಂದೊಂದು ರೋಲ್ ಇರ್ತಾವ ಅಂತ ಒಂದು ಕಂಡೀಷನ್ ಈ ಒಂದು ಗಿಡದಲ್ಲಿ ಕಂಡುಬರ್ತದೆ ಟ್ರೈ ಇವರಿಂದ ಓವರ್ ಸಹ ಮೂರು ಓವರ್ ಕುಳಿತಾವ ಹಂಗಾಗಿ ಬಡಿ ಕಳೆದಿದ್ದು ಸಿಕ್ಕಾಫ್ಲವರ್ ಅಂದ್ರೆ ಬೈಸೆಕ್ಷನ್ ಆಕ್ಟಿನೋಮಾರ್ಫಿಕ್ ಅಂಡ್ ಟ್ರೈಮಿರಸ್ ಯೂಸಲಿ ನಾವು ಫಗನೇಸಿಯನ್ ನೋಡಿದ್ವಿ ನಾವು ಪೆಂಟಾಮಿರಸ್ ಐದೇ ಇದ್ವಲ್ಲ ಕೆಲಿಕ್ಸ್ ಆಗಿರ್ಬೋದು ಕರಲ್ ಆಗಿರ್ಬೋದು ಆಮೇಲೆ ಆಂಡಿಶಿಯಂ ಎಲ್ಲ ಇದೆ ಇಲ್ಲಿ ಅದನ್ನ ಹೇಳಿ ಅಲ್ಲಿ ಪೆಂಟಾಮಿರಸ್ ಕಂಡೀಷನ್ ಇಲ್ಲಿ ಮುಖ್ಯವಾಗಿ ಟ್ರೈಮಿರಸ್ ಕವರ್ ಇದೆ ಟ್ರೈಮಿರಸ್ ಎಲ್ಲ ನೋಡ್ಕೊಳ್ತಾರೆ ಇಲ್ಲಿ ನೋಡ್ಕೊಳ್ಳಿ ಓವರ್ ಮೂರಾಗಿ ನೋಡಿ ಕುಡ್ಕೊಂಡವೆ ಇಲ್ಲಿ ಇಸ್ಕೊಳ್ಳಿ ಇಲ್ಲಿ ಫ್ಲವರ್ ಬಂದ್ರೆ ಇಲ್ಲಿ ನೋಡಿ ಇಸ್ಕೊಳ್ಳಿ ನೋಡಿ ಒಂದು ಪೆಟಲ್ಸ್ ಪೆಟಲ್ಸ್ ಅನ್ನ ಟೆಪಲ್ಸ್ ಅಂತೀವಲ್ಲ ಇವು ಒಂದು ರೋ ಅಲ್ಲಿ ಒಂದು ಪೆಟಲ್ಸ್ ಎರಡು ಮೂರು ಇದಾವೆ ಇನ್ನೊಂದು ರೋ ಅಲ್ಲಿ ಒನ್ ಟೂ ತ್ರೀ ಇವು ಮತ್ತೆ ನೋಡಿ ಸೇಮ್ ಅನ್ಸ್ ಮೂರು ಒಳಗಡೆ ಇದೆ ಇದು ಮೂರು ಒಳಗಡೆ ಇದು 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 ಹೊರಗಡೆ ಹಂಗಾಗಿ ಈ ಕಂಡೀಷನ್ಸ್ ನಾವು ಏನಂತ ಕರಿತೀವಿ ಮಾಡಿಕೊಳ್ಳಿ ಸರ್ ಟ್ರೈಮಿರಸ್ ಕಂಡೀಷನ್ ಯು ಕ್ಯಾನ್ ವಿಸಿಬಲ್ ಐತೆ ಇಲ್ಲಿ ಕಾಣುತ್ತೆ ವೇ ವಿ ಕ್ಯಾನ್ ಸಿ ವಿಸಿಬಲ್ ಪೆಟಲ್ಸ್ ಅಲ್ಲಿ ಒನ್ ಟೂ ತ್ರೀ ಒಂದು ಫೋರ್ ಅಲ್ಲಿ ಇದಾವೆ ಪೆಟಲ್ಸ್ ಅಲ್ಲ ನಾವು ಟೆಪಲ್ಸ್ ಇದೀವಿ ಇಲ್ಲಿ ಇದು ಇವು ಮೂರು ಒಂದರಲ್ಲಿ ಅಂದ್ರೆ ಮೂರು ಮೂರು ಇರುತ್ತೆ ನೀವು ಓವರ್ ಸಹ ಯೂಸ್ ಆಗಿಲ್ಲ ಇಂಥ ಕಂಡೀಷನ್ ನಾವು ಟ್ರೈಮಿರಸ್ ಕಂಡೀಷನ್ ಬೈಸೆಕ್ಷನ್ ಫ್ಲವರ್ ಆಕ್ಟಿನೋಮಾರ್ಫಿಕ್ ಫ್ಲವರ್ ಅಂದ್ರೆ ಟ್ರೈಮಿರಸ್ ಅಂತ ಆಗುತ್ತೆ ಅಂದ್ಕೊಳ್ಳಿ ನೆಕ್ಸ್ಟ್ ನೋಡಿ ಕಳೆದ ಮೇಲೆ ಇಲ್ಲಿ ನಾವು ಕೆಲಿಕ್ಸ್ ಅನ್ನು ಕರಲ ಅಂತ ನಾವು ಡಿಸ್ಟಿಂಗ್ವಿಶ್ ಮಾಡಲ್ಲ ಪೆರಿಯ ಅಂತ ನಾವು ಇಲ್ಲಿ ಕೆಲಿಕ್ಸ್ ಅನ್ನು ಕರಲ ಕೆನಾಟ್ ಬಿ ಡಿಸ್ಟಿಂಗ್ವಿಶ್ ನೋಡಿ ಕಳೆದ ಮೇಲೆ ಪೆರಿಯ ಇಲ್ಲಿ ಇವನ್ನ ನಾವು ಹೇಳಿದ್ದೇವೆ ಈ ದಳಗಳಿದಾವಲ್ಲ ನಾವು ಪೆಟಲ್ಸ್ ಪುಷ್ಪ ಪಾತ್ರೆಗಳು ಅಂತ ಹೇಳ್ತೀವಿ ಕನ್ನಡದಲ್ಲಿ ಆ ಪೆಟಲ್ಸ್ ಗಳಿದಾವಲ್ಲ ನೋಡಿ ಕಳೆದ ಮೇಲೆ ಅವನ್ನ ನಾವು ಡಿಸ್ಟಿಂಗ್ವಿಶ್ ಮಾಡಕ್ ಆಗೋದಿಲ್ಲ ಕೆಲಿಕ್ಸ್ ಹಸಿರು ನಾವು ಕೆಲಿಕ್ಸ್ ಕೆಳಗಡೆ ನಾವು ಪೆಟಲ್ಸ್ ಕಲರ್ ಅಂತ ಹೇಳಿದ್ವಲ್ಲ ಆತರ ಹೇಳಕ್ ಆಗಲ್ಲ ಇವನ್ನ ಪೆರಿಯ ಅಂತ ಕರಿದ್ವಿ ಈ ಪೆರಿಯ ಅಂತಲ್ಲಿ ಟೆಪಲ್ಸ್ ಇರ್ತಾರೆ ಸಿಕ್ಸ್ ಇರ್ತಾರೆ ತ್ರೀ ಪ್ಲಸ್ ತ್ರೀ ಇರ್ತದೆ ನೋಡಿ ನಾನು ಇಲ್ಲೇ ಕಾಣ್ ತೋರಿಸಿದ್ದಾರೆ ಇದನ್ನ ಸ್ಟೂಡೆಂಟ್ ಡಯಾಗ್ರಾಮ್ ಕಾಣ್ತಾರೆ ಒನ್ ಟೂ ತ್ರೀ ಮೂರು ಹೊರಗದವೆ ಒನ್ ಟೂ ತ್ರೀ ಟೂ ಒಳಗದವೆ
our temples are there. Now, Periyar Indigenous temples are Periyar Indigenous. Periyar Indigenous are there. Okay, now Periyar. Periyar Indigenous are there. Now, our temples there are available six temples, correct? Now, Indigenous are temples are six. Bracket is 3+3 ekkara anta barpadu. Temples are 6 and 3+3. Usually, now estimation bandaga what is Albert tara estimation irutte. And often donated into two. Kelakade tisre enagire ee one temples ni kelaga kudkolunda. But kudkolle enagire two vali. Kudkolle enagire moodu vana kudkolle kudkantare. Adha they are is have estimation the Albert estimation. What is Albert estimation kudkolunda? Is like the oral surface plan the flower na oral surface vala एस्टिमेशन This is regarding what you call it is a non-essential or the period. But okay, next what you call it is a essential or the andesium. What is magnesium? But okay, andesium. What you call it is this andesium. Andesium. Only it is stamen. This color is a stamen. These are called stamens. How many such things are there? 1, 2, 3, 4, 5, 6. There. Actually, now how many more are there? Andesium stamens, how many stamens are there? There are 6 stamens, they are 3+3. 6 stamens, so they are 3+3, 3+3, 3+3. Because this is a 1 varagade stamen, this is varagade, this is varagade. You more only 1 is super, 1, 2, 3. 3+3, 6 is 3+3 and arrangement. Next comes the gynoecium. Now, the other part of gynoecium. Female part. Gynoecium. Gynoecium मतलब ovary है ना, उनके अंदर जो superior ovary, इनके अंदर आयु का नस्ता होता है ना, front part से ovary के अंदर होता है, इनकार्ड के अंदर होता है, बड़ी जिसके ovary, ovary के अंदर stamen के अंदर होता है, जिसके कारण करियां में tepals के अंदर होता है, अगर ovary में जगह में समय लेते, front part से ना ovary के अंदर होता है, ovary भी नहीं देता, उनके कारण जो ovary superior ovary, अरे ovary बड़े ಎಷ್ಟು ಇದು ಕಟ್ ಮಾಡಿ ಗೊತ್ತಾಗುತ್ತೆ ಇಲ್ಲಿ ಒಂದು ಕಾರ್ಪ್ ಸ್ಟಾರ್ ಇಲ್ಲಿ ಕಂಟೆಂಟ್ ಅಲ್ಲಿ ನಿಮಗೆ ಮೂರು ಕಾರ್ಪಲ್ಸ್ ಕೂಡಿದ ಮೂರು ಓವರ್ ಕೂಡಿದ ಒಂದಾಗಿ ನೋಡಿ ಇಲ್ಲಿ ಕಾಣುತ್ತೆ ಈ ಎಸ್ ಅಕ್ಕೆ ಓವರ್ ತಗೊಂಡಾಗ ಈ ನೋಮಲ್ ಕಟ್ ಮಾಡಿ ಉದ್ದ ಕಟ್ ಮಾಡಿದ್ರೆ ಗೊತ್ತಾಗಲ್ಲ ಈಗ ಅಡ್ಡ ಕಟ್ ಮಾಡಿದ ಇದನ್ನ ಕಾಣುತ್ತೆ ಟ್ರೈ ಮೂರು ಚೇಂಬರ್ಸ್ ಇದೆ ಮೂರು ಓವರ್ ಆಕ್ಚುಲಿ ಕೂಡಿರ್ತವೆ ಟ್ರೈ ಕಾರ್ಪ್ ಅಲ್ಲಿ ಇದರ ಕೂಡಿದ ಒಂದಕ್ಕೆ ಸಿಂಗಲ್ ಕಾರ್ಪಸ್ ಆಮೇಲೆ ಫೋರ್ ಓವರ್ಸ್ ಫೋರ್ ಓವರ್ಸ್ ನ ಕೆಳಗಡೆ ಬಂದ ಅಂದ್ರೆ ಪರಿಕಲ್ ಸುಪೀರಿಯರ್ ಓವರಿ ಟ್ರೈ ಕಾರ್ಪ್ ಅಲ್ಲಿ ಸಿಂಗಲ್ ಕಾರ್ಪಸ್ ಮೂರು ಮೂರು ಇದಕ್ಕೆ ಆಕ್ಚುಲಿ ಮೂರು ಮೂರು ಎಲ್ಲ ಇರ್ತವೆ ಅಂಡ್ ಸ್ಪೆಟಲ್ ಸೆಪಲ್ಸ್ ಮೂರು ಮೂರು ಓವರ್ ಇರ್ತವೆ ಆಂಡಿಷಿಯಂ ಸ್ಟೇಮನ್ಸ್ ಮೂರು ಮೂರು ಇರ್ತವೆ ಒಂದೊಂದು ಓವರಲ್ಲಿ ಆರಿದ್ರೆ ಹಂಗೆ ಈ ಓವರಿಯೂ ಸಹ ಮೂರಿದ್ದು ಕೂಡ್ಕೊಂಡಿರ್ತವೆ ಟ್ರೈ ಕಾರ್ಪ್ ಅಲ್ಲಿ ಕೂಡಿದಕ್ಕೆ ಸಿಂಗಲ್ ಕಾರ್ಪಸ್ ಕೂಡಿದ್ರೆ ಏನಂತೀವಿ ಅಪ ಕಾರ್ಪ್ ಅಲ್ಲಿ ಕೂಡಿದವೆ ಪರಿಕಲ್ ಟ್ರೈ ಕಾರ್ಪ್ ಅಲ್ಲಿ ಸಿಂಗಲ್ ಕಾರ್ಪಸ್ ಓವರಿ ಅಂತ ನಾವು ಗೈನೇಷಿಯಂ ಅಲ್ಲಿ ಟ್ರೈ ಕಾರ್ಪ್ ಅಲ್ಲಿ ಸಿಂಗಲ್ ಕಾರ್ಪಸ್ ಓವರಿ ಅಂತ ಅವರು ಸುಪೀರಿಯರ್ ಓವರಿ ಅನ್ನೋದು सिंगल कार्पस सुपीरियर ओवरी सुपीरियर ओवरी विद ओविल्स अरेंजमेंट ऑफ ओविल्स ओवरी ट्राइकार्पस ಕೂಡಿದಕ್ಕೆ ಸಿಂಗಲ್ ಕಾರ್ಪಸ್ ಸುಪೀರಿಯರ್ ಓವರಿ ಏನಿದೆ ಎಲ್ಲಾ ಫಾರ್ಮ್ ಪಾರ್ಟ್ಸ್ ಕೆಳಗಡೆ ಸುಪೀರಿಯರ್ ಓವರಿ
OVLCLE had center as an axial presentation. You know, technical articular matricularity by serial technical diagnosis, you have to describe the floral characters of the family and the vegetative characters. However, come to the vertical is a fruity one way vertical is a fruit is a very kilosary. Kilosary vertical is a capsule is a very, very usually fruit is capsule. You know, in the fruit or capsule. Fruit is capsule. ಆರ್ಡರ್ ತಕೊಂಡು ಹೋಗ್ತೀನಿ ಈ ಫ್ಲವರ್ ಇನ್ಫ್ಲೋರ್ಸ್ ಅಂದ್ರೆ ಫ್ಲವರ್ ಬಗ್ಗೆ ಬೈ ಮರಿಯ ಫ್ಲವರ್ಸ್ ಆದ್ಮೇಲೆ ಪೆರಿಯಾ ಪೆರಿಯಾ ಅಂತ ಅಂಡ್ರಿಸ್ಬೇಕು ನಾವು ನೆಕ್ಸ್ಟ್ ಓರ್ ಅಲ್ಲಿ ಅದು ಸೆಂಟ್ರಲ್ ಗೆನಿಶ್ ಆಮೇಲೆ ವೆರೈಟಿ ಫ್ರೂಟ್ಸ್ ಬರೀಬೇಕು ಓಕೆ ಇದನ್ನ ಆರ್ಡರ್ ಅಲ್ಲಿ ಬರೀಬೇಕು ಓಕೆ ಆ ಸಿಸ್ಟಮ್ಯಾಟಿಕ್ ಅರೇಂಜ್ಮೆಂಟ್ ಅಂತ ಇಲ್ಲ ಈ ರೀತಿಯ ಬರ್ತಾ ಇರಬೇಕು ಸೀಕ್ರೆಟ್ ರೂಟ್ಸ್ ಈ ಸೀಕ್ರೆಟ್ ರೂಟ್ಸ್ ಅಂತ ಹೇಳಿ ಈ ಫೋರ್ ರೂಟ್ಸ್ ಆರ್ ಸೋಲಿಂಗ್ ಈಕ್ವಲ್ ಟು ಆಮೇಲೆ ಇಸ್ ಕಾಲದಲ್ಲಿ ನೋಡಿ ಇನ್ಫ್ಲೋರೆಸೆನ್ಸ್ ನೋಡಿ ಸರಿ ಇನ್ಫ್ಲೋರೆಸೆನ್ಸ್ ಓಕೆ ಸಿದೆ ಟೈಪ್ ಆಫ್ ಇನ್ಫ್ಲೋರೆಸೆನ್ಸ್ and this is the habit of the antlers given character flower in the new nodi type red locks in the antler and filament ide ellas of over the body seen at the central attack is nodi character ide this is floral fernal floral diagram new floral diagram I have given nodi these are part of the floral diagram 1 2 3 ama next floral cell nodi 1 2 3 ivu matta tapals ಮತ್ತಲ್ಲಿ ಮೂರು ಟೆಪಲ್ಸ್ ಸೇಮ್ ಅಲ್ಲಿ ಸ್ಟೂಡೆಂಟ್ ಒನ್ ಹೊರಗಡೆ ಇದು ಒಂದು ಹೊರಗಡೆ ಇದು ಒಂದು ಹೊರಗಡೆ ಮೂರು ಹೊರಗಡೆ ಮೂರು ಒಳಗಡೆ ಇದು ಒಳಗೆ ಹಚ್ಚಲಿ ಕೂಡ ಬರೀ ಸೇಮ್ ಇಲ್ಲಿ ಕಡೆ ಇದೊಂದು ಸೇಮ್ ಅನ್ನು ಇದು ಸೇಮ್ ಅನ್ನು ಈ ಸೇಮ್ ಅನ್ನು ಒಳಗಡೆ ಇದೆ ಮೂರು ಹಾಗಾಗಿ ಇವು ಅಟ್ಯಾಚ್ ಟೆಪಲ್ಸ್ ಜೊತೆ ಈ ಪಿ ಟೆಪಲಸ್ ಈ ಪಿ ಪೆಟಲಸ್ ಅಂತ ಇದ್ದಲ್ಲಿ ಇಲ್ಲಿ ಟೆಪಲ್ಸ್ ಅಟ್ಯಾಚ್ ಆಗಿದ್ರೆ ಸೇಮ್ ಅನ್ನು ಅದನ್ನು ಕೆಳಕ್ಕೆ ಬರೆಯುವಂತಿ ಈ ಪಿ ಏನೇ ಇರುತ್ತೆ ಟೆಪಲ್ಸ್ ಗಳೇ ಈ ಪಿ ಟೆಪಲಸ್ ಈಪಿ ಟೆಪಲಸ್ ಸೆಂಡ್ ಅಂಡ್ ಇನ್ಕೊಂಡಿದ ಅಂತ ಅನ್ಸುತ್ತೆ ಹಾಗಾಗಿ ಇದು ಕಲಿ ಫ್ಲೋರೈಡ್ ಡಯಾಗ್ರಾಮ್ ಅಲ್ಲಿ ಸೇಮ್ ಅಂತ ಮೂರು ಆನ್ ಬರುತ್ತೆ ಮೂರು ವಾರ ಸಿಕ್ಕಲ್ ಬರ್ತೀವಿ ಮೈಂಡ್ ದಿಸ್ ಒನ್ ದಿಸ್ ಒನ್ ಟು ಅಂಡ್ ದಿಸ್ ಒನ್ ನೋಡಿ ಕಲಿ ದಿಸ್ ಒನ್ ಅಂದ್ರೆ ಥರ್ಡ್ ಇವು 1 2 3 ಒಳಗೆ ಇದೆ ಅನ್ಸುತ್ತೆಕೊ ಅಲ್ಲಿ ಮಧ್ಯದಲ್ಲಿ ವೈನಿಶ್ ಅಂತ ಟ್ರೈ ಕಾರ್ಪಸ್ ಸಿಂಗ್ ಕಾರ್ಪಸ್ ನೋಡಿ ಇದು ಟ್ರೈ ಕಾರ್ಪಸ್ ಸಿಂಗ್ ಕಾರ್ಪಸ್ ಒಂದು ಇಲ್ಲಿ ಬ್ರಾಕ್ ಇಲ್ಲಿ ಇಲ್ಲಿ ಕೀನಕ ಬ್ರಾಕ್ ಇದೆ ಇವು ಮೂರು ಟೆಪಲ್ಸ್ ಹೊರಗಡೆ ಇದಾವೆ ಈ ಮೂರು ಟೆಪಲ್ಸ್ ಒಳಗಡೆ ಇದಾವೆ ಇವು ಗೈನಿಶ್ ನೋಡಿ ಗೈನಿಶ್ ಸ್ಟೇಮ್ ಅಂತ ಇದು ದಿಸ್ ಒನ್ ದಿಸ್ ಒನ್ ಅಂಡ್ ದಿಸ್ ಒನ್ ಹೊರಗಡೆ ಇದೆ ಇದು ದಿಸ್ ಒನ್ ಮತ್ತೆ ಇದು ಮೂರು ಒಳಗಡೆ ಮೂರು ಮೂರು ಇದೆ ಮತ್ತೆ ಟ್ರೈ ಕಾರ್ಪಸ್ ಟ್ರೈ ಕಾರ್ಪಸ್ ಸಿಂಗ್ ಕಾರ್ಪಸ್ ಮರಿ ಒಳಗಡೆ ಬರ್ತದೆ ಕಂಡೀಷನ್ಸ್ ಗಳು ಕಾಣುತ್ತೀವಿ ಯು ಕ್ಯಾನ್ ಈಸಿಲಿ ವಿಸಿಬಲ್ ದಿಸ್ ಇಸ್ ಫ್ಲೋರಲ್ ಡಯಾಗ್ರಾಮ್ ಫ್ಲೋರಲ್ ಪಾರ್ಟ್ ನೋಡಿ ಇದು ಬ್ರಾಕ್ ಇದೆ ಬಿ ಆರ್ ಇದು ಸಮಭಾಗ ಎರಡು ಬೇರೆ ಕಟ್ ಮಾಡಿದ್ರೆ ಓನ ಸಮಭಾಗ ಬರುತ್ತೆ ಆಕ್ಟಿನ ಮಾತ್ರಿಕನ ಸಿಂಬಲ್ ಇದು ಎರಡು ಸೆಕ್ಸ್ ಆಗ್ತದೆ ಕಂಡಿದೆ ಆಂಡ್ರೇಷನ್ ಕೈನಿಷನ್ ಅದಕ್ಕೆ ಪ್ಲಸ್ ಮೇಲೆ ಆರಾಮ ಹಾಕಬಹುದು ಇಲ್ಲಿ ನಾವು ಕೇಳಿಕ್ಸ್ ಕರಲ್ಲ ಕೆ ಎಸ್ ಕೆ ಮತ್ತೆ ಸಿ ಬೈ ಅದ ಮತ್ತೆ ಪಿ ಎಂ ತ್ರೀ ಅಂತ ಯಾಕಂದ್ರೆ ಇವನ್ನ ಡಿಸ್ಟಿಂಗ್ವಿಶ್ ಮಾಡಕ್ಕಾಗ ತ್ರೀ ಆಗ ತ್ರೀ ಪ್ಲಸ್ ತ್ರೀ ನೋಡಿ ಇವು ಮೂರು ಇದು ಒಂದು ಇದೊಂದು ಇವು ಮೂರು ತ್ರೀ ಪ್ಲಸ್ ತ್ರೀ ಆಂಡ್ರೇಷನ್ ಸ್ಟೇಮನ್ಸ್ ನೋಡಿ ಇದು ಒಂದು ಸ್ಟೇಮ್ ಮೂರು ಸ್ಟೇಮನ್ಸ್ ಒಂದು ಕಡೆ ಒಳಗಾದ್ರೆ ಇವು ಮೂರು ಒಂದು ಸುತ್ತಲಿದೆ ಹಾಗಾಗಿ ತ್ರೀ ಪ್ಲಸ್ ತ್ರೀ ತ್ರೀ ಅಂತಲೇ ಸ್ಟೇಮನ್ಸ್ ಗಳು ಇವನು ಬರ್ತಾನೆ ತ್ರೀ ಪ್ಲಸ್ ತ್ರೀ ಈ ಒಂದು ನೀವು ನೋಡಿ ಇವರು ಪೆರಿಯಾಂತಲ್ಲಿ ಇವರು ಪೆರಿಯಾಂತಲ್ಲಿ ತ್ರೀ ಪ್ಲಸ್ ತ್ರೀ ಅಂದ್ರೆ ಇವು ಒನ್ ಟೂ ತ್ರೀ ತ್ರೀ ಟೆಪಲ್ಸ್ ಇವು ತ್ರೀ ಟೆಪಲ್ಸ್ ತ್ರೀ ಪ್ಲಸ್ ತ್ರೀ ಆಂಡ್ರೀಷಿಯಂ ಅಲ್ಲಿ ತ್ರೀ ಪ್ಲಸ್ ತ್ರೀ ಅಂದ್ರೆ ಇವು ಒನ್ ಟೂ ತ್ರೀ ಇವು ನೆಕ್ಸ್ಟ್ ಓಡೋದ್ರೆ ನೀವು ಮೂರು ಒನ್ ಟೂ ತ್ರೀ ತ್ರೀ ಪ್ಲಸ್ ನೀವು ಯಾವ ಕಡೆ ಚೆನ್ನಾಗಿವೆ ಅಂದ್ರೆ ಆಂಡ್ರೀಷಿಯಂ ಪೆರಿಯಾಂತ್ ಅಟ್ಯಾಚ್ ಇದೆ ಸೇಮ್ ಅನ್ಸ್ ಅಟ್ಯಾಚ್ ತ್ರೀ ಪೆರಿಯಾಂತ್ ನೀವು ನೋಡಿ ಇವು ಅಟ್ಯಾಚ್ ಆಗಿರ್ತಕ್ಕಂಥ ಟೆಪಲ್ಸ್ ಗಳಿಗೆ ಹಂಗಾಗಿ ಇದನ್ನ ಆರಾಮ ಹಾಕೋಸ್ಕರ ತ್ರೀ ಪ್ಲಸ್ ತ್ರೀ ಇರೋವಂತ ಸ್ಟೇಮನ್ಸ್ ತ್ರೀ ಪ್ಲಸ್ ತ್ರೀ ಮೂರು ಇದ್ರೆ ಮೂರು ಪ್ಲಸ್ ಗೈನಿಷಿಯಂ ಅಲ್ಲಿ ಮೂರು ಹೋದ ಕಾರ್ಪಲ್ಸ್ ನೋಡಿ ಮೂರು ಕಾರ್ಪಲ್ಸ್ ಇದೆ ಹಂಗಾಗಿ ತ್ರೀ ಅವ್ರು ಕುಳ್ಕೊಂಡಾಗ ಬ್ರಾಕೆಟ್ ಅಲ್ಲಿ ತೋರಿಸ್ತಾರೆ ಓವರ್ ಇಸ್ ಕ್ಲಿಯರ್ ಆಗಿ ಕೆಳಗಡೆ ಆರಾಮ ಹಾಕೋಸ್ಕರ ಕೆಸಿ ರೈಟ್ ಇರ್ತದೆ ಇದನ್ನ ಫೋರಲ್ ಡಯಾಗ್ರಾಮ್ ಫೋರಲ್ ಡಯಾಗ್ರಾಮ್ ಬರೀದ್ರೆ ನನಗೆ ಫೋರಲ್ ಫಾರ್ಮುಲಾ ಫೋರಲ್ ಫಾರ್ಮುಲಾ ಬರೀದ್ರೆ ನೋಡಿ ಕಾನ್ಫಿಡೆನ್ಸ್ ನೀವು ಬ್ರಾಕೆಟ್ ಇದೆ ಆಕ್ಟಿನ ಮಾಸ್ಟಿಕ್ ಈ ಸಿಂಬಲ್ ಬರೀ ನೆಕ್ಸ್ಟ್ ವರ್ಟಿಕಲ್ ಮಾಡಿ ಕೊಟ್ರೆ ನಂತರ ಬೈಸೆಕ್ಷನ್ ಬರೀ ನೆಕ್ಸ್ಟ್ ಕಮ್ ಟು ಬೈಸೆಕ್ಷನ್ ಆದ್ಮೇಲೆ ಪೆರಿಯಾರ್ ಕಷ್ಟ 3 ಪ್ಲಸ್ 3 ಇದೆ ಬರೀರಿ ಅವ್ರ ನೆಕ್ಸ್ಟ್ ವರ್ಟಿಕಲ್ ಇದೆ 3 ಪ್ಲಸ್ 3 ಆಂಡ್ರಿಷಿಯಂ ಅಲ್ಲಿ ಆಂಡ್ರಿಷಿಯಂ 3 ಪ್ಲಸ್ 3 ಇದೆ ಆದ್ರೆ ಈ ಆಂಡ್ರಿಷಿಯಂ ಸ್ಟೇಬಲ್ಸ್ ಇದೆ ಅಟ್ಯಾಚ್ ಆಗಿ ತೋರಿಸ್ರಿ ಆಮೇಲೆ ಡೈಮೆನ್ಷನ್ ಬರೀ ಮೂರು ಟೈಮ್ ಮೂರು ಕೂಡಿ ಇದೆ ಮೂರು ಕೂಡಿ ಬ್ರಾಕೆಟ್ ಅಲ್ಲಿ ತೋರಿಸ್ರಿ ಸುತ್ತಿ ಇರೋವರೆ ಕರೆಕ್ಟ್ ಇಸ್ ದಿ ಫ್ಲೋರಲ್ ಫಾರ್ಮುಲಾ ಅಂಡ್ ಇಸ್ ದಿ ಫ್ಲೋರಲ್ ಡಯಾಗ್ರಾಮ್ ಡಯಾಗ್ರಾಮ್ ಅಂಡ್ ಇಸ್ ದಿ ಫ್ಲೋರಲ್ ಫಾರ್ಮುಲಾ ದಿಸ್ ಇಸ್ ರಿಗಾರ್ಡಿಂಗ್ ಮಾಡಿ ಕಳೆದ ಲಿಲಿಯೇಸಿ ಅನ್ನೋ ಫ್ಯಾಮಿಲಿ ಏನ ಕ್ಯಾರೆಕ್ಟರ್ಸ್ ಗಳು ಮುಖ್ಯವಾಗಿ ಏನ್ ಕ್ಯಾರೆಕ್ಟರ್ ನೋಡಿ ಇನ್ಸುರೆನ್ಸ್ ಅಂಬ್ರೈಟ್ ಸೈಡ್
वही सेक्शन में आपके हमारे क्लास में ट्राइंगल्स का रीडिंग पॉइंट का है பெரியார் கரந்த டெபல்ஸ் தரே 63 3 3 வேல்யூ டிஸ்ட்ரிபியூஷன் இருக்கு அமல அண்டிஷனல் 6 டேபிள்ஸ் 3 3 இருக்கு வைனிஷியலி ட்ரை 3 ஓவர் இருந்தவளே ட்ரை கார்ட்ல சிங்க் கார்ட் சுக்ரிய ஓவர் ஓவின் சே சென்டர் கட அக்ஸல் பண்ணி 40 கேப்ஸ் இவன கரெக்ட் குள்ள இருக்கு ட்ரை கிரஸ் டெபல்ஸ் மன காட் மோஸ்ட் தா யூசுவலி பேரலல் அனிஷன் இருக்கு பெரிய நீல ஆர்பான் தரன் படுபடு பேஸ் அந்த ஆலிசர் ஆல்டர்னேட் பேஸ் அண்ட் ஸ்டெம் இஸ் தி ரைசோம் ಆರ್ನಮೆಂಟಲ್ ಪ್ಲಾಂಟ್ಸ್ ಆರ್ನಮೆಂಟಲ್ ಪ್ಲಾಂಟ್ ಅಲ್ಲಿ ಮುಖ್ಯವಾಗಿ ಟುಲಿಪ್ ಅಂತ ಟುಲಿಪ್ ಅಂತ ಒಂದೊಳ್ಳೆ ಫ್ಲವರ್ ಬಿಡುವಂತದ್ದು ಟುಲಿಪ್ ಸಿಲ್ವೆಸ್ ಟ್ರೀಸ್ ಅನ್ನೋ ಒಂದು ಗಿಡ ಆರ್ನಮೆಂಟಲ್ ಶೋ ಆಗಿ ಬೆಳೆಸ್ತಾರೆ ಆಮೇಲೆ ಗ್ಲೋರಿಯೋಸ ಸೂಪರ್ ಬಾ ಅಂತ ಒಳ್ಳೆ ಫ್ಲವರ್ ಪೇಂಟಿಂಗ್ ಮಾಡಿಕೊಂಡ್ರೆ ರೆಡಿಶ್ ಅಂಡ್ ಎಲ್ಲೋ ಇಷ್ಟ ಕಲರ್ ಫ್ಲವರ್ಸ್ ಬಿಡುತ್ತೆ ಗ್ಲೋರಿಯೋಸ ಸೂಪರ್ ಬಾ ಅಂತ ಗುಡ್ ವೆಜಿಟೇಬಲ್ಸ್ ಆಗಿ ಬಳಸ್ತಾರೆ ಆಸ್ಪರಾಗಸ್ ಅಲ್ಲಿ ಅಫಿಷಿಯಾಲಿಸ್ ಅಂತ ಇಲ್ಲಿ ನಾವು ಆಸ್ಪರಾಗಸ್ ಎಸಿಮೋಸ ಅಂತ ಇದೆ ಆಸ್ಪರಾಗಸ್ ಇನ್ನೊಂದು ಏನಿದೆಲ್ಲ ಅಫಿಷಿಯಾಲಿಸ್ ಅಂತ ಅದನ್ನ ನಾವು ವೆಜಿಟೇಬಲ್ಸ್ ಆಗಿ ಬಳಸ್ತಾರೆ ಅಂಡ್ ಕಾಲ್ಜಿಸಿನ್ ಅನ್ನೋದು ನಾವು ಕ್ರೋಮೋಸಮ್ ನಾವು ಇದಕ್ಕೆ ಉಪಯೋಗಿಸ್ತಾರೆ ಡಬ್ಲಿಂಗ್ ಅಂದ್ರೆ ಕಾಲ್ಜಿಸಿನ್ ಅನ್ನೋದು ಅದನ್ನ ಕಾಲ್ಜಿಸಿಮ್ ಆಟೋನ್ ಮನೆಯಲ್ಲಿ ಅಂತ ಒಂದು ಗಿಡದಲ್ಲಿ ಅದನ್ನ ನಾವು ವೆಜಿಟೇಬಲ್ಸ್ ಆಗಿ ಬಳಸ್ತಾರೆ ಆನಿಯನ್ ನಿಮಗೆ ಈರುಳ್ಳಿ ಎಲ್ಲ ಮನೆಯಲ್ಲೆಲ್ಲ ಈರುಳ್ಳಿ ಬಳಸ ಆನಿಯನ್ ಆಲಿಯಂ ಸೀಪಾ ಅನ್ನೋದು ಈವನ್ ನಿಮ್ಗೆ ಯಾವ ಕಳೆದಿದೆ ಬೆಳ್ಳುಳ್ಳಿ ಗಾರ್ಲಿಕ್ ಅಂತ ಗಾರ್ಲಿಕ್ ಆಲಿಯಂ ಸಟೈವ ಆಲಿಯಂ ಸಟೈವ ಅನ್ನೋದು ಇವೆಲ್ಲ ಸಮ್ ಆಫ್ ದಿ ಮೆಡಿಸಿನಲ್ ಪ್ಲಾಂಟ್ಸ್ ವೆಜಿಟೇಬಲ್ಸ್ ಆಗಿರುವ ಆರ್ನಮೆಂಟಲ್ ಆಗಿ ಬೆಳೆಸ್ತೀವಿ ದಿಸ್ ಇಸ್ ದಿ ಎಕನಾಮಿಕ್ ಇಂಪಾರ್ಟೆನ್ಸ್ ಇನ್ ದಿ ಫ್ಯಾಮಿಲಿ ಕಾರ್ಡ್ ಎಲಿ ಎಸಿ ಇಲ್ಲಿ ಎಸಿ ಫ್ಯಾಮಿಲಿಯ ಎಕನಾಮಿಕ್ ಇಂಪಾರ್ಟೆನ್ಸ್ ಏನೇನು ಫುಡ್ ಆಗಿ ಬಳಸ್ತೀವಿ ಯಾವನ್ನ ವೆಜಿಟೇಬಲ್ಸ್ ಆಗಿ ಬಳಸ್ತೀವಿ ಯಾವನ್ನ ಆರ್ನಮೆಂಟಲ್ ಆಗಿ ಬಳಸ್ತೀವಿ ಅನ್ನೋದನ್ನ ನಾವು ಉಪಯೋಗಿಸ್ತೀವಿ ದಿಸ್ ವಿಸ್ ಕಂಪ್ಲೀಟ್ ಚಾಪ್ಟರ್ ಕಳೆದಿದೆ ಮಾರ್ಫಾಲಜಿ ಫ್ಲವರಿಂಗ್ ಪ್ಲಾಂಟ್ಸ್ ಅಲ್ಲಿ ಎಲ್ಲ ಕ್ಯಾರೆಕ್ಟರ್ ರೂಟ್ ಸ್ಟೆಮ್ ಲೀಫ್ ಫ್ಲವರ್ ಹೆಂಗಿದೆ ಎಲ್ಲ ಬಾಯಿ ಅಕ್ಷರಗಳನ್ನ ಓದ್ವಿ ಅದಕ್ಕೆ ಸಂಬಂಧಪಟ್ಟ ನಾವೆಲ್ಲ ಕ್ಯಾರೆಕ್ಟರ್ಗಳನ್ನ ಸ್ಟಡಿ ಮಾಡಕ್ಕೆ 3 ಫ್ಯಾಮಿಲಿಗಳನ್ನ ಓದ್ವಿ 2 ಡೈಕಾಟ್ ಫ್ಯಾಮಿಲಿ ಒಂದು ಮಾನಕಟ್ ವಿತ್ ದಿಸ್ ಐ ಕಂಪ್ಲೀಟ್ ದಿಸ್ ಚಾಪ್ಟರ್ ಕಳೆದಿದೆ ಮಾರ್ಫಾಲಜಿ ಆಫ್ ದಿ ಫ್ಲವರಿಂಗ್ ಪ್ಲಾಂಟ್ಸ್ ಇಲ್ಲಿ ಸಮ್ ಆಫ್ ದಿ ಕ್ವಶನ್ಸ್ ಐ ವಾಂಟ್ ಟು ಡಿಸ್ಕಸ್ ನಾಟ್ ಆಲ್ ಎಲ್ಲ ಡಿಸ್ಕಸ್ ಮಾಡೋಕ್ಕಾಗಲ್ಲ ಕೆಲವು ಕೆಲವು ನಿಮಗೆ ನಿಮ್ಗೆ ಹೇಳ್ತಾ ಹೋಗ್ತೇನೆ ನೇಮ್ ದಿ ಮಾಡಿಫಿಕೇಶನ್ ಆಫ್ ಲೀಫ್ ಪರ್ ಕ್ಲೈಮ್ ಇಲ್ಲಿ ಈ ಚಾಪ್ಟರ್ ಕೆಲವು ಕ್ವಶನ್ಸ್ ಕೇಳ್ತಾರೆ ಅಂದಲ್ಲ ಮಾಡಿಫಿಕೇಶನ್ ಆಫ್ ಲೀಫ್ ಫಾರ್ ಕ್ಲೈಂಬಿಂಗ್ ಅಂದ್ರೆ ಟೆಂಡ್ರಿಲ್ ಲೀಫ್ ಏನಾಗಿದೆ ವೈರಿ ಸ್ಟ್ರಕ್ಚರ್ ಆಗಿರುತ್ತೆ ಕಾಲ್ ಟೆಂಡ್ರಿಲ್ ಆಮೇಲೆ ನೇಮ್ ದಿ ಅಂಡರ್ಗ್ರೌಂಡ್ ಪಾರ್ಟ್ ಆಫ್ ದಿ ಫ್ಲವರಿಂಗ್ ಪ್ಲಾಂಟ್ಸ್ ನ ಅಂಡರ್ಗ್ರೌಂಡ್ ಪಾರ್ಟ್ ಯಾವ್ದು ನಿಮಗೆ ಕಾಮನ್ ಕ್ವಶನ್ ಅದು ಆಮೇಲೆ ಡೈರೆಕ್ಟ್ ಎಲಾಂಗೇಶನ್ ಆಫ್ ರ್ಯಾಡಿಕಲ್ ಯಾವ್ದಾಗುತ್ತೆ ಅಂದ್ರೆ ಹೊಡಿಕೊಳ್ತೀನಿ ಪ್ರೈಮರಿ ರೂಟ್ ಪ್ರೈಮರಿ ರೂಟ್ ಅಲ್ಲಿ ಎಲಾಂಗೇಶನ್ ಆಫ್ ದಿ ರ್ಯಾಡಿಕಲ್ ಬಟ್ ಎಲಾಂಗೇಶನ್ ಆಫ್ ದಿ ರ್ಯಾಡಿಕಲ್ ಯಾವ್ದಾಗದ ಪ್ರೈಮರಿ ರೂಟ್ ನಾಟ್ ಸೆಕೆಂಡರಿ ಪ್ರೈಮರಿ ರೂಟ್ ಅಲ್ಲಿ ತುದಿಯಲ್ಲಿ ನಾವು 3 ರೀಸನ್ಸ್ ನೋಟಿಸ್ ಮಾಡ್ತೀವಿ ಹೇಳ್ಕೊಳ್ತೀನಿ ಮೆರಿಸ್ಟಮ್ಯಾಟಿಕ್ ರೀಸನ್ ಎಲಾಂಗ್ ರೂಟ್ ರೀಸನ್ ಆಫ್ ಎಲಾಂಗೇಶನ್ ರೀಸನ್ ಆಫ್ ಮೆಚುರೇಷನ್ ಅಂದ್ರೆ ಎಲಾಂಗೇಶನ್ ಆಗದ ಪ್ರೈಮರಿ ರೂಟ್ ಅಂಡ್ ವಿ ಕ್ಯಾನ್ ಸೀ ದಟ್ ಕಾಲ್ ದಿಸ್ ವೇರ್ ಡಸ್ ದಿ ಫೈಬ್ರಸ್ ರೂಟ್ ಅರೈಸ್ ಫೈಬ್ರಸ್ ರೂಟ್ ಎಲ್ಲಿಂದ ಬಂದಿರುತ್ತೆ ಬೇಸ್ ಆಫ್ ದಿ ಸ್ಟೆಮ್ ಬ್ರಾಂಚಸ್ ಇಂದ ಬರೋದಲ್ಲ ಫೈಬ್ರಸ್ ರೂಟ್ಸ್ ಏನಾಯ್ತು ರ್ಯಾಡಿಕಲ್ ಡೈ ಆಫ್ ಆದ್ಮೇಲೆ ಈ ಸ್ಮಾಲ್ ಏರ್ ಲೈಕ್ ರೂಟ್ ಬರ್ತಾ ಮನ ಕಟ್ಟದ ಅದಕ್ಕೆ ಫೈಬ್ರಸ್ ರೂಟ್ಸ್ ಅಂತ ಅದು ಬೇಸ್ ಆಫ್ ದಿ ಸ್ಟೆಮ್ ಈಗ ಸ್ಟೆಮ್ ಏನ ನೋಡಲ್ಲಿ ಅಥವಾ ಮೇಲೆ ನೋಡು ಮೇಲೆ ಹೋದ್ಮೇಲೆ ಬ್ರಾಂಚಸ್ ನೋಡಲ್ ರೀಜನ್ ಇಂದ ಬಂದ್ರೆ ಕಳೆದ ಅಡ್ವಾಂಟೇಜಸ್ ರೂಟ್ಸ್ ಅಂತ ಕರಿತೀವಿ ನಾವು ಲೀಫ್ ಅಲ್ಲಿ ರೂಟ್ಸ್ ಬರೋಂಥದ್ದು ಇವೆಲ್ಲ ಈ ತರ ಅಡ್ವಾಂಟೇಜ್ ಅದರ್ ಜಾಯಿಂದ ರ್ಯಾಡಿಕಲ್ ಇಂದ ಬರೋಂಥ ಭಾಗಗಳನ್ನ ನಾವು ಅಡ್ವಾಂಟೇಜ್ ರೂಟ್ಸ್ ಅಂತ ಕರಿತೀವಿ ಹಾಗಾಗಿ ಗಿವನ್ ಎಕ್ಸಾಂಪಲ್ ಫಾರ್ ಅಡ್ವಾಂಟೇಜ್ ರೂಟ್ಸ್ ಎಕ್ಸಾಂಪಲ್ ಕೊಟ್ಟು ಬನಿಯನ್ ಟ್ರೀ ಎಲ್ಲಿ ನಿಮಗೆ ಬ್ರಾಂಚಸ್ ಇಂದ ಬಂದ ಕ್ರಾಪ್ ರೂಟ್ಸ್ ಹೌದು ಬನಿಯನ್ ಟ್ರೀನ ಎಕ್ಸಾಂಪಲ್ ಕೊಡಿ ಅಂಡ್ ವಾಟ್ ಇಸ್ ಯೂಸ್ ಆಫ್ ರೂಟ್ ಕ್ಯಾಪ್ ರೂಟ್ ನ ತುದಿಯಲ್ಲಿ ಒಂದು ಕ್ಯಾಪ್ ಇರುತ್ತೆ ಅಂತ ಹೇಳಿ ಅದು ಏನ್ ಮಾಡುತ್ತೆ ಪ್ರೊಟೆಕ್ಷನ್ ಆಫ್ ದಿ ಹೊಡಿಕೊಳ್ಳಿ ನಿಮಗೆ ಟಿಪ್ ಆಫ್ ದಿ ರೂಟ್ ನ ತುದಿಯನ್ನು ಪ್ರೊಟೆಕ್ಟ್ ಮಾಡುತ್ತೆ ಅಂತ ಬರೀಬೇಕು ಕ್ಯಾಪ್ ಆಟಗಳ ಟೆಂಡರ್ ಅಫೆಕ್ಟ್ಸ್ ಆಫ್ ದಿ ರೂಟ್ ಎಳವಾದಂತ ಅಪೆಕ್ಸ್ ತುದಿ ಏನಾದ್ರು ಏನ್ ಮಾಡುತ್ತೆ ಗೋಯಿಂಗ್ ಟು ಪ್ರೊಟೆಕ್ಷನ್ ಕೊಡುತ್ತೆ ಅಂತ ಅನ್ನೋದು
which is the region of the root tip is involved in the growth lengthwise the region of elongation the rate. What are the stilt roots? Kelavalli roots lower model basic model inda banutave they can support the plant. Those are called stilt roots. Major jolalella ilu bisile ikkada aggregates kodutte jolalli ee lower node inda kelavu root tip banutave. These are called from the lower node they give mechanical support the plant. These are called the roots which arise from the lower node and this gives the mechanical support. Those are called stilt roots. And there what are minimum forces ada kelavalli marshiyalli beriyavanta kelavu roots alli मुख्यवाद जनरल सपोर्ट कॉइल आगे सपोर्ट बेता हे तार प्रोटेक्शन अंडरग्राउंड स्टेम स्टोरेज ऑफ फूड क्वेश्चन एग्जाम सिंपल लेमन इज नॉट सेक्रेट लेमन एंटेल लीफ अंत क्वेश्चन पेरिया केरलास्टिंग मुख्यवाद ना क्वेश्चन व्हाट इज द इनफ्लोरेसेंस अरेंजमेंट ऑफ फ्लावर्स एंड फ्लोरल्स फ्लावर्स ಎಲ್ಲಾ ಅರೇಂಜ್ ಆಗ್ತವೆ ಫ್ಲವರ್ ಮೇಕ್ ಆಫ್ ಫ್ಲವರ್ಸ್ ಫ್ಲೋರಲ್ ಆಕ್ಸಿಸ್ ಮೇಲೆ ಅದನ್ನ ನೋಡಿಕೊಳ್ಳಿ ಇನ್ಫ್ಲೋರೆಸೆನ್ಸ್ ಅಂತ ಕರೀತೀವಿ ವಾಟ್ ಇಸ್ ದ ಬೈಸೆಕ್ಷನ್ ಫ್ಲವರ್ ಐ ಬೋತ್ ಸೆಕ್ಸ್ ಆರ್ ದಟ್ ಮೇಲ್ ಅಂಡ್ ಫೀಮೇಲ್ ಸೆಕ್ಸ್ ಆರ್ ಆಕ್ಟಿನೋಮಾರ್ಫಿಕ್ ಫ್ಲವರ್ ಫ್ಲವರ್ ಕ್ಯಾನ್ ಬಿ ಡಿವೈಡ್ ಇಂಟು ಟು ಈಕ್ವಲ್ ಹಾಲ್ಸ್ ಇನ್ ಎನಿ ಪ್ಲೇನ್ ಕಟ್ ಮಾಡಿ ಬರುತ್ತೆ ಅಂತ ನಾವು ಆಕ್ಟಿನೋಮಾರ್ಫಿಕ್ ಫ್ಲವರ್ ಗಿವನ್ ಎಕ್ಸಾಂಪಲ್ ಫಾರ್ ಆಕ್ಟಿನೋಮಾರ್ಫಿಕ್ ಫ್ಲವರ್ ಅಂದ್ರೆ ಚಿಲಿ ಗಿವನ್ ಅದತ್ತರ ಆಗಲೇ ಕೊಡಬಹುದು ಅಂದ್ರೆ ಜೈಗೋಮಾರ್ಫಿಕ್ ಓನ್ಲಿ ಒನ್ ಪ್ಲೇನ್ ಕಟ್ ಮಾಡಿ ಸಲಭ ಆಗಬಹುದು ಜೈಗೋಮಾರ್ಫಿಕ್ ಅಂತ ಅರ್ಥ ಅನ್ನೋದು ಅಂಡ್ ಇಂತ ಅನೇಕ ಸಾವಿರಾರು ಕ್ವೆಶ್ಚನ್ಸ್ ಗಳನ್ನು ಇಲ್ಲಿ ಕೇಳಬಹುದು ಇಸಿ ಗ್ಯಾಮೋಸೆಫಲಸ್ ಇಸಿ ಸೆಫಲಸ್ ಆಫ್ ಯೂಸ್ ನೇಮ್ ದಿ ಪಾರ್ಟ್ಸ್ ಆಫ್ ದಿ ಸ್ಟೇಮನ್ ಸ್ಟೇಮನ್ ನ ಭಾಗಗಳು ಯಾವುವು ಅಂತ ನೋಡಿ ಕೊಳ್ತೀನಿ ಇಸಿ ಫಿಲಮೆಂಟ್ ನೋಡಿ ಫಿಲಮೆಂಟ್ ಇಸ್ ಆಂಥಸ್ ಇರುತ್ತೆ ಹಾಗೆ ಕ್ವೆಶ್ಚನ್ಸ್ ನೋಡಿ ಕೊಳ್ಳಿ ಎಪಿಪೆಟಲಸ್ ಅಂತ ಏನೋ ನೋಡಿ ಕೊಳ್ಳಿ ಎಪಿಪೆಟಲಸ್ ಸ್ಟೇಮನ್ ಅಟ್ಯಾಚ್ ದಿ ಪೆಟಲ್ಸ್ ಡೈಡೆಲಫಸ್ ಕಂಡೀಷನ್ ಅಂತ ನೋಡಿ ಕೊಳ್ಳಿ ಇಸಿ If the filament surface is anthracene for forming two petals called didelphous condition, example P. Batani will put it. Next, what are the parts of the carpel? The gynoecium na baagulu. One of the integrates carpel. Carpel is the ovary style stigma. What are different types of presentation? There are axial presentation, marginal presentation, parietal presentation. Now, over ovary ciliated presentation. Now, primary axial. Again, any presentation will be What is the presentation? The arrangement of ovaries. ಇದು ದಿ ಓವರ್ ಆಲ್ ಓವರ್ ಸೆಂಗರ್ ಅಂತ ಇದೆ ಸೆಂಟಿಮೆಂಟ್ ಅಂತ ಇದೆ ಮಾರ್ಜಿನ್ ಪೆರಿಫರಲ್ ವಾಲ್ ಅಂತ ಇದೆ ಮೇಲೆ ಹೇಳ್ತೀನಿ ನೆಕ್ಸ್ಟ್ ನೋಡಿ ಕಳ್ದೇನೆ ಇದೆ ಇನ್ನು ಕೆಲವು ಕ್ವೆಶ್ಚನ್ಸ್ 2 ಮಾರ್ಕ್ಸ್ ಕ್ವೆಶ್ಚನ್ಸ್ ಅಲ್ಲಿ ಡಿಫರೆನ್ಷಿಯೇಟ್ ವರ್ಡ್ ಬಿಟ್ವೀನ್ ಕ್ರಾಪ್ ರೂಟ್ಸ್ ಅಂಡ್ ಸೆಲ್ ಸ್ಟಿಲ್ ರೂಟ್ಸ್ ಕ್ರಾಪ್ ರೂಟ್ಸ್ ಸ್ಟಿಲ್ ರೂಟ್ಸ್ ಅಂದ್ರೆ ಲೋಯರ್ ರೂಟ್ ಅಂದ್ರೆ ಕ್ರಾಪ್ ರೂಟ್ಸ್ ಅಲ್ಲಿ ಅರೇಂಜ್ ಮಾಡಿರೋ ಬ್ರಾಂಚಸ್ ಅಂದ್ರೆ ಇಗೋ ಡೌನ್ವರ್ಡ್ ಅಂಡ್ ದೇ ಪೆನಿಟ್ರೇಟ್ ಇಂಟು ದಿ ಸಾಯಿಲ್ ಅಂಡ್ ಗಿವ್ ಎ ಸಪೋರ್ಟ್ ಟು ದಿಸ್ ಬ್ರಾಂಚ್ ದಿಸ್ ಆರ್ ಕಾಲ್ಡ್ ಕ್ರಾಪ್ ರೂಟ್ಸ್ ಇನ್ ಕೇಸ್ ಆಫ್ ಬನಿ ಅಂಡ್ ಲಿಪ್ ಆಮೇಲೆ ನೋಡಿ ಕಳ್ದೇನೆ ಲ್ಯಾಟರಲ್ ಬ್ರಾಂಚ್ ಅಂದ್ರೆ ಕ್ರಾಪ್ ರೂಟ್ಸ್ ಅಂದ್ರೆ ಅರೇಂಜ್ ಮಾಡಿ ಲ್ಯಾಟರಲ್ ಬ್ರಾಂಚ್ ಮನದ ಒಂದು ಬ್ರಾಂಚ್ ಲ್ಯಾಟರಲ್ ಇನ್ ಸೈಡ್ ಹೋಗಿರುತ್ತಲ್ಲ ಅದು ದೊಡ್ಡದಾಗ್ತಾ ಹೋಗಿ ವಿಜಯ ಆದಾಗ ಈ ಒಂದು ಬ್ರಾಂಚಸ್ ಇಂದ ಲ್ಯಾಟರಲ್ ಬ್ರಾಂಚ್ ಇಂದ ಒಂದು ಕೆಲವು ರೂಟ್ಸ್ ಗಳು ಬರ್ತವೆ ಆ ರೂಟ್ಸ್ ಗಳು ವರ್ಟಿಕಲಿ ಕೆಳಗಡೆ ಬಂದು ಬೆಳೀತಾ ಹೋಗ್ತದೆ ಗ್ರೋ ಅಂಡರ್ ಗ್ರೌಂಡ್ ಅಂಡ್ ಪೆನಿಟ್ರೇಟ್ ಸಾಯಿಲ್ ಅಂಡ್ ಗಿವ್ಸ್ ಸಪೋರ್ಟ್ ದಿಸ್ ಇಸ್ ಅ ಕ್ರಾಪ್ ರೂಟ್ಸ್ ಸ್ಟ್ರೇಟ್ ರೂಟ್ಸ್ ಲೋಯರ್ ರೂಟ್ಸ್ ಇಂದ ಬರ್ತವೆ ದೇ ಗಿವ್ ಎ ಮೆಕಾನಿಕಲ್ ದೇ ಆಲ್ಸೋ ಗ್ರೋ ಅಪ್ಲಿಕೇ ಅಂಡ್ ಪೆನಿಟ್ರೇಟ್ ದಿ ಸಾಯಿಲ್ ಅಂಡ್ ದೇ ಗಿವ್ ಮೆಕಾನಿಕಲ್ ಸಪೋರ್ಟ್ ಟು ದಿ ಪ್ಲಾಂಟ್ ದಿಸ್ ಕಾಲ್ಡ್ ಸ್ಟ್ರೇಟ್ ರೂಟ್ಸ್ ದಿಸ್ ಕಾಲ್ಡ್ ಕ್ರಾಪ್ ರೂಟ್ಸ್ ಹಾಗೆ ಕೆಲವು ಡಿಫರೆನ್ಸ್ ಗಳನ್ನ ಕೇಳಿ ವಾಟ್ ಇಸ್ ವೆನೇಷನ್ ಅಂತ ಕೇಳಿದ್ರೆ ವೇ ಲೀಫ್ ಅಲ್ಲಿ ಇರುವಂತ ವೇನ್ಸ್ ಅರೇಂಜ್ಮೆಂಟ್ ಆಫ್ ವೇನ್ಸ್ ಅಂಡ್ ವೇನ್ ಗೇಟ್ಸ್ ಆನ್ ದಿ ಲೀಫ್ ಲಮೈನ ಲೀಫ್ ನ ಲಮೈನ ಬ್ಲೇಡ್ ಅಲ್ಲಿ ಈ ವೇನ್ಸ್ ಗಳು ಹೆಂಗ್ ಅರೇಂಜ್ ಆಗಿರುತ್ತೆ ಅಂತ ವೆನೇಷನ್ ರೆಟಿಕ್ಯುಲೇಟ್ ವೆನೇಷನ್ ಪ್ಯಾರಲಲ್ ವೆನೇಷನ್ ನೋಡಿ ಹಾಗೆ ಡಿಫರೆನ್ಸ್ ಗಳು ನೋಡ್ಕೊಳ್ಳಿದ್ರೆ ರೆಸಿಮೋಸ್ ಇನ್ಫ್ಲೋರೆಸೆನ್ಸ್ ಅಂಡ್ ಸೈಮೋಸ್ ರೆಸಿಮೋಸ್ ಇನ್ಫ್ಲೋರೆಸೆನ್ಸ್ ಅಲ್ಲಿ ಏನಾಗಿದೆ ಅಂದ್ರೆ ಇಕಳ್ದಿಲ್ಲ ನೋ ಟರ್ಮಿನೇಷನ್ ಆಫ್ ಫ್ಲೋರಲ್ ಆಕ್ಸಿಸ್ ರೆಸಿಮೋಸ್ ಇನ್ಫ್ಲೋರೆಸೆನ್ಸ್ ಫ್ಲವರ್ ಆಕ್ಸಿಸ್ ಹೋಗ್ತಾನೆ ಸೈಮೋಸ್ ಇನ್ಫ್ಲೋರೆಸೆನ್ಸ್ ಅಲ್ಲಿ ಟರ್ಮಿನೇಟ್ ಪಡಿ ನಿಂತು ಬಿಡುತ್ತೆ ಯಾಕಂದ್ರೆ ಒಂದು ತುದಿ ಒಂದು ಫ್ಲವರ್ ಹಂಗಾಗಿ ನೋಡಿ ಕಳ್ದಿನ ಮೇಲೆ ಅನ್ಲಿಮಿಟೆಡ್ ಗ್ರೋತ್ ಇದೆ ರೆಸಿಮೋಸ್ ಆಕ್ಸಿಸ್ ಅಲ್ಲಿ ಅನ್ಲಿಮಿಟೆಡ್ ಗ್ರೋತ್ ಫ್ಲೋರಲ್ ಆಕ್ಸಿಸ್ ಇಲ್ಲಿ ಲಿಮಿಟೆಡ್ ಗ್ರೋತ್ ಅಂತ ಹೇಳ್ಬೋದು ಇಲ್ಲಿ ಫ್ಲವರ್ಸ್ ಅರೇಂಜ್ ಮಾಡಿ ನೋಡಿದಾಗ ರೆಸಿಮೋಸ್ ಇನ್ಫ್ಲೋರೆಸೆನ್ಸ್ ಕೆಳಗಡೆ ಓಲ್ಡರ್ ಫ್ಲವರ್ಸ್ ಮೇಲ್ಗಡೆ ಹೆಂಗ ಸಾಲ್ಟ್ ಕಳ್ದಿನ ಮೇಲೆ ಆಕ್ರೋಪಿಟಲ್ ಸೆಕ್ಷನ್ ಇಲ್ಲಿ ಮೇಲ್ಗಡೆ ಸೈಮೋಸ್ ಮೇಲೆ ಓಲ್ಡ್ ಫ್ಲವರ್ ಕೆಳಗಡೆ ಹೆಂಗ್ ಫ್ಲವರ್ ಓಕೆ ಕಳ್ದಿನ ಮೇಲೆ ಆಕ್ರೋಪಿಟಲ್ ಆದ್ರೆ ಇಲ್ಲಿ ಬೇಸಿಪಿಟಲ್ ಸೆಕ್ಷನ್ ಕಂಡುಬರುತ್ತೆ ಇಲ್ಲಿ ಸೈಮೋಸ್ ನೆಕ್ಸ್ಟ್ ಓಪನಿಂಗ್ ಆಫ್ ದಿ ಫ್ಲವರ್ ಇಸ್ ಕಳ್ದಿನ ಮೇಲೆ
peripheral. What you call it? Peripheral to the center. Side graph first open at the Amen Centre. Now, the Uddan axis is the Uddan. It's the Uddan. It's the Uddan. It's the Uddan. It's the Uddan. And some of the differences we can quote. What are the name the reproductive parts of an angiosperm and its ovules? Reproductive parts of the flower are ovules group under calyx, corolla, anthesium, gynoecium, and ovary. Okay, next what you call them is the mukhya bhag. What is the aestivation under? What is the aestivation is nothing but arrangement of sepals petals. You name arrangement is you see, ikar stem. You sepals are really never tepals. You arrangement them well at the side by marking they connected or they are overlapped. It is very well distinguished. Arrangement of sepals and other sepals and petals. In a flower bud, the laying arrangement, who in a muggal, under the Kotala poor carriage, mostly encouraging it overlap again over side by side. Though one putti varagide, one putti varagide, one putti varagide, in the remaining petals, sepals flow, other sepals flow, in and out. ಅದಕ್ಕೆ ಇಂಬ್ರಿಕೇಟ್ ಡಿಸ್ಟ್ರಿಬ್ಯೂಷನ್ ಒಂದು ಸ್ಟ್ಯಾಂಡರ್ಡ್ ಇದ್ದು ಅದಕ್ಕೆ ಓವರ್ ಲ್ಯಾಪ್ ಲ್ಯಾಟ್ರಲ್ ಆಮೇಲೆ ಅದಕ್ಕೆ ಓವರ್ ಲ್ಯಾಪ್ ಇಸ್ ಮಾರ್ಕಿಂಗ್ ಪೆಟಲ್ಸ್ ಅಂದ್ರೆ ಎಕ್ಸಿಲರಿ ಹೀಗೆ ಅರೇಂಜ್ಮೆಂಟ್ ಆಫ್ ಟೆಪಲ್ಸ್ ಅಂಡ್ ಪೆಟಲ್ಸ್ ನಿಮಗೆ ಫ್ಲವರ್ ಬಡೀಸ್ ಕಾಣ್ತೀವಿ ಮೀನ್ಸ್ ಎಸ್ಟಿವೇಶನ್ ಅಂದ್ರೆ ಟೈಪ್ಸ್ ಗಳು ಹೇಳ್ತಾವೆ ನೀವು ಅನೇಕ ಟೈಪ್ಸ್ಗಳು ನಿಮ್ಗೆ ಗೊತ್ತಿರೋಂಥದ್ದೇ ಕೊಡಿ ಕಾಲ್ತೀನಿ ಮೀನ್ಸ್ ವೆಲ್ವೆಟ್ ಇಸ್ಟಿವೇಷನ್ ಆಗಿರೋ ಟ್ವಿಸ್ಟೆಡ್ ಆಗಿರೋ ಇಂಬ್ರಿಕೇಟ್ ಎಕ್ಸಿಲರಿ ಇಸ್ಟಿವೇಷನ್ ಗಳು ಹೇಳ್ಬೇಕು ಆಮೇಲೆ ಇವ್ರು ಕಳ್ದಿ ಮೀನ್ಸ್ ಸ್ಟೇಮನ್ಸ್ ಆರ್ ಯುನೈಟೆಡ್ ಇನ್ ದ ಬ್ರಾಂಚಸ್ ಆಗುತ್ತೆ okay, what you call them is a name the three types and what is the polyandrous condition? The monodelphus, monodelphus, didelphus, the three types are stamens are united and the filaments are put on the mono one bundle, mono die, two die, polydelphus condition. Stamens of flower remain free from each other, the polyandrous. Synandrous. ಸ್ಟೇಮನ್ಸ್ ಗಳು ಕೂಡದ ಇದ್ರೆ ಪಾಲಿಯಾಂಡ್ರಸ್ ಕೂಡಿದ್ರೆ ಸಿನಾಂಡ್ರಸ್ ಕಂಡೀಷನ್ ಅವ್ನು ಪಾಲಿಯಾಂಡ್ರಸ್ ಅಂದ್ರೆ ಅದನ್ನ ಬರ್ರಿ ವಾಟ್ಸ್ ಎ ಸ್ಟ್ಯಾಮಿನ್ ನೋಡ ಸೆರೈಲ್ ಸ್ಟೇಮನ್ಸ್ ಕಾಲ್ ಸ್ಟ್ಯಾಮಿನ್ ನೋಡ ಎಪಿಪೆಟಲ್ಸ್ ಸ್ಟೇಮನ್ಸ್ ಪ್ರೆಸೆಂಟ್ ಆನ್ ಇಸ್ ಸ್ಟೇಮನ್ಸ್ ಪ್ರೆಸೆಂಟ್ ಆನ್ ದಿ ಪೆಟಲ್ಸ್ ಕಂಡಿದೆ ಎಪಿಪೆಟಲ್ಸ್ ಹೀಗೆ ಅನೇಕ ಎಕ್ಸಾಂಪಲ್ಸ್ ಗಳು ನಮಗೆ ಕ್ವೆಶ್ಚನ್ಸ್ ಗಳನ್ನ ಕೇಳ್ತಾರೆ ನೇಮ್ ದಿ ಫಾಲೋಯಿಂಗ್ ಟು ದಿಸ್ ದಿ ಫಾಲೋಯಿಂಗ್ ಟು ಈಚ್ ದಿ ಥ್ರೀ ದಿಸ್ ಪ್ಲಾಂಟ್ಸ್ ಬಿಲಾಂಗ್ಸ್ ಅಂತ ಕೊಟ್ಟು ಯಾವ ಫ್ಯಾಮಿಲಿ ಸೇರಿದೆ ಅಂತ ಕೇಳ್ಬೋದು ನೀವು ಗ್ಲೋರಿಯೋಸಾ ಅಂತ ಕೇಳಿ ಗ್ಲೋರಿಯೋಸಾ ಆರ್ನಮೆಂಟಲ್ ಪ್ಲಾಂಟ್ ಇಲ್ಲಿಯೇ ಸೇರಿದೆ ಟೊಮ್ಯಾಟೊ ಕ್ಲೇಸ್ ವೆಜಿಟೇಬಲ್ಸ್ ಅಂದ್ರೆ ಸೊಲನೇಸಿ ಸೇರಿರ್ತವೆ ಸ್ವೀಟ್ ಪೊಟೇಟೋ ಅಂದ್ರೆ ಸೊಲನೇಸಿ ಪೊಟೇಟೋ ಫ್ಯಾಮಿಲಿ ಅಂತಾನೆ ಹೇಳಿ ನಾವು ಸೊಲನೇಸಿ ಅಲೋವೆರಾ ಅಲ್ಲಿ ಗ್ರೌಂಡ್ನಟ್ ಫ್ಯಾಬೇಸಿ ಗ್ರೌಂಡ್ನಟ್ ಇಸ್ ಎ ಫ್ಯಾಬೇಸಿ ಅಂದ್ರೆ ತೊಗರಿ ಖಜಾನ ಸಜನ ಫ್ಯಾಬೇಸಿ ಹಿಂಗೆ ಯಾವನರ ಕೊಟ್ಟು ನೀವು ಹೇಳ್ಬೋದು ನಮ್ಮ ಜೀವಿ ಒನ್ ಆಫ್ ದಿ ಯೂಸ್ ಆಫ್ ದಿ ಫಾಲೋಯಿಂಗ್ ಅಂತ ಕೇಳಿ ನೀವು ಪೆಟೂನಿಯಾ ಅಂದ್ರೆ ಆರ್ನಮೆಂಟಲ್ ಸೊ ಬೆಳೆಸ್ತಾರೆ ಆಮೇಲೆ ಅಶ್ವಗಂಧ ಮೆಡಿಸಿನ್ ಉಪಯೋಗಿಸ್ತಾರೆ ಆಮೇಲೆ ಟ್ರೈಫೋಲಿಯಂ ಅಂದ್ರೆ ಫಾಡರ್ ದನಕರುಗಳಿಗೆ ಫಾಡರ್ ಆಗಿ ಬಳಸ್ತೀವಿ ನಾವು ಟ್ರೈಫೋಲಿಯಂ ಅಂತ ಹೇಳಿದ್ದೀನಿ ಅಂಡ್ ಕಾಲ್ಸಿಯಂ ಅಂದ್ರೆ ಕಾಲ್ಸಿಯಂ ಪ್ರೊಡಕ್ಷನ್ ಉಪಯೋಗಿಸ್ತಾರೆ ಹೀಗೆ ಆಮೇಲೆ ಫಾರ್ಮ್ ಫೈವ್ ಮಾರ್ಕ್ಸ್ ಕ್ವಶನ್ಸ್ ಗಳಲ್ಲಿ ನಿಮಗೆ ಫೋರ್ ಮಾರ್ಕ್ಸ್ ಡಿಸ್ಕ್ರೈಬ್ ದಿ ರೀಸನ್ಸ್ ಆಫ್ ರೂಟ್ ವಿತ್ ನೀಟ್ ಲೇಬಲ್ ಡಯಾಗ್ರಾಮ್ ಮೆರಿಸ್ಟಮ್ಯಾಟಿಕ್ ರೀಸನ್ ಎಲಾಂಗೇಷನ್ ರೀಸನ್ ಮೆಚುರೇಷನ್ ರೀಸನ್ ಚಿತ್ರ ಬರೆದು ಹೇಳುವಂಥದ್ದು ಆಮೇಲೆ ಒಟ್ಟು ಕಲ್ತಿನ ವಾಟ್ ಇಸ್ ದ ಫ್ಲೋಟ್ಯಾಕ್ಸ್ ಅರೇಂಜ್ಮೆಂಟ್ ಆಫ್ ಫ್ಲವರ್ಸ್ ಅನ್ನೇ ಸ್ಟೆಮ್ ಅಥವಾ ಬ್ರಾಂಚ್ ಫ್ಲೋಟ್ಯಾಕ್ಸ್ ಅಂದ್ರೆ ಆಲ್ಟರ್ನೇಟ್ ಅಪೋಸಿಟ್ ಆಮೇಲೆ ಓರಲ್ ಫ್ಲೋಟ್ಯಾಕ್ಸ್ ಹೇಳಿದ್ದೀನಿ ಅವನ್ನ ನೆನಪಿಟ್ಕೊಂಡು ಬರೀಬೇಕು ತ್ರೀ ಟೈಪ್ಸ್ ಎಕ್ಸ್ಪ್ಲೇನ್ ಮಾಡಕ್ಕೆ ಹೇಳ್ತಾರೆ ಈ ಡಿಫೈನ್ ಅಂತ ಕೇಳಿ ಟೆಟ್ರಾಮಿರಸ್ ಅಂದ್ರೆ ಈ ಫ್ಲೋರಲ್ ಓರಲ್ಸ್ ಇದಾವಲ್ಲ ಕನ್ಸಿಸ್ಟಿಂಗ್ ಆಫ್ ದಿ ಸೆಪಲ್ಸ್ ಅಂಡ್ ಪೆಟಲ್ಸ್ ಇದಾವಲ್ಲ ದೇ ಆಲ್ಟರ್ನೇಟ್ ಅಕ್ಕರಿಂದ ಫೋರ್ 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 ಇದ್ರೆ ಕಳ್ಳಿಸೆ ಟೆಟ್ರಾಮಿರಸ್ ಅಂದ್ರೆ ಈ ಟ್ರೈಮಿರಸ್ ಇದೆ ಟೆಟ್ರಾಮಿರಸ್ ಕೆಲವು ಬ್ರಾಕ್ಟೇಟ್ ಅಂದ್ರೆ ಫ್ಲವರ್ ಎಂಬ ಬ್ರಾಕ್ಟಿಸ್ ಕಾಲ್ ಬ್ರಾಕ್ಟೇಟ್ ಸ್ಮಾಲ್ ಲೀಫ್ ಲೈಕ್ ಸ್ಟ್ರಕ್ಚರ್ ಬೇಸ್ ಆಫ್ ದಿ ಲೀಫ್ ಇಸ್ ಕಾಲ್ ಬ್ರಾಕ್ ದಿ ಫ್ಲವರ್ ಎಂಬ ಬ್ರಾಕ್ಟಿಸ್ ಕಾಲ್ ಬ್ರಾಕ್ಟೇಟ್ ಪಾಲಿಸೆಪ್ಲಸ್ ಅಂದ್ರೆ ಸೆಪಲ್ಸ್ ಆರ್ ಫ್ರೀ ಇದ್ರೆ ಪಾಲಿಸೆಪ್ಲಸ್ ಮೊನೊಡೆಲ್ಫಸ್ ಅಂದ್ರೆ ವೆಟಿಕಲ್ಸ್ ಸ್ಟೇಮನ್ಸ್ ಆರ್ ಯುನೈಟೆಡ್ ಬೈ ದಿ ಫಿಲಮೆಂಟ್ ಅಂಡ್ ಆಂಥಸ್ ಆರ್ ಫ್ರೀ ಫಾರ್ಮಿಂಗ್ ಒನ್ ಬಂಡಲ್ ಇಸ್ ಕಾಲ್ಡ್ ಮೊನೊಡೆಲ್ಫಸ್ ಕಡೆ ಏನು ಕೇಳ್ತಾರೆ ಡಿಸ್ಕ್ರೈಬ್ ದಿ ಪಾರ್ಟ್ ಆಫ್ ಲೀಫ್ ವಿತ್ ನೀಟ್ ಲೇಬಲ್ ಡಯಾಗ್ರಾಮ್ ಲೀಫ್ ನ ಭಾಗಗಳು ಗುರುತಿಸಿ ಪಾರ್ಟ್ ಬರೋದು ಅಂದ್ರೆ ಇದರಲ್ಲಿ ಮಾರ್ಜಿನ್ ಆಫ್ ಲೀಫ್ ಅಂತ ಹೇಳ್ಬೋದು ಡಿಸ್ಕ್ರೈಬ್ ಟ್ರೀ ಬರೋದು ಡಿಸ್ಕ್ರೈಬ್ ವೇಸ್ ಅನ್ನಬಹುದು ಟಿಪ್ ಫ್ಲೆಕ್ಸ್ ಅನ್ನಬಹುದು ಡಿಸ್ಕ್ರೈಬ್ ಲೀಫ್ ನ ಸ್ಟಾಕ್ ಏ ಪ್ರೀತಿ ಅನ್ನಬಹುದು ಡಿಸ್ಕ್ರೈಬ್ ಇದು ಲೀಫ್ ಬೇಸ್ ಅನ್ನಬಹುದು ಪಾಯಿಂಟ್ ಇದು ಬೇಸ್ ಲೀಫ್ ಅಟ್ಯಾಚ್ ಸಿಸ್ಟಮ್ ದಟ್ ಪಾಯಿಂಟ್ ಇಸ್ ಕಾಲ್ಡ್ ಬೇಸ್ ದಿ ಲೀಫ್ ಇಸ್ ಕಾಲ್ಡ್ ಲೀಫ್ ಬೇಸ್
through which it going to attach this stem. This bar going to be explained. Next, what is the excavation? What is the excavation? The arrangement of the ovules is called presentation. ಆಮೇಲೆ ಸ್ಟ್ರಕ್ಚರ್ ಆಫ್ ಮಾನಕಾಟ್ ಸೀಡ್ ನಿಮ್ಗೆ ಹೇಳಿ ಮಾನಕಾಟ್ಸ್ ಅಲ್ಲಿ ಇವಡಿಕಲ್ಲಿ ಸಿಂಗಲ್ ಕಾಟನ್ ಸ್ಕುಡಲಮ್ ಅಂತ ಕರಿತೀವಿ ಅದು ಎಂಡೋಸ್ಪರ್ಮಿಕ್ ಸೀಡ್ ಅಲ್ಲಿ ಈ ಎಂಡೋಸ್ಪರ್ಮಿಸ್ ಪ್ರೆಸೆಂಟ್ ಎಂಡೋಸ್ಪರ್ಮಿಸ್ ಸೆಪರೇಟ್ ಬೈ ಎಂಬ್ರಿಯೋ ಬೈ ಅಲ್ಯೂನ್ ಲೇಯರ್ ಅಂಡ್ ಇವಡಿಕಲ್ಲಿ ಎಂಬ್ರಿಯೋ ಆಗಿ ಆಕ್ಸಿಸ್ ಕಾಲ್ಡ್ ಅಂತ ಎಂಬ್ರಿಯೋ ಲೇಯರ್ ಅಲ್ಲಿ ಪ್ರಿಮಿಯಲ್ ಮೇಲೆ ಇರುತ್ತೆ ಕಾರಣ ದಟ್ ಒನ್ ಎಂಡ್ ಅಲ್ಲಿ ಪ್ರಿಮಿಯಲ್ ಅನ್ನೋ ಅಂತ ಕಾಲ್ಡ್ ರಾಡಿಕಲ್ ದೋಸ್ ಟು ಆರ್ ಕವರ್ಡ್ ಬೈ ಇವಡಿಕಲ್ಲಿ ಶೀಟ್ ಕಾಲ್ಡ್ ಅಂತ ಓರಿ ಆಫ್ಟರ್ ಅಂಡ್ ಓರಿ ರೈಸ್ ಅದನ್ನ ಎಕ್ಸ್ಪ್ಲೇನ್ ಮಾಡಬೇಕು ಡಯಾಗ್ರಾಮ್ ಆಮೇಲೆ ಇವಡಿಕಲ್ಲಿ ಸೀಡ್ ಕೋಟ್ ಅಂಡ್ ಫ್ರೂಟ್ ವಾಲ್ ಇಸ್ ಯುನೈಟೆಡ್ ಆಗಿರುತ್ತೆ ಹೊರಗಡೆ ಸುತ್ತ ಅದನ್ನ ಎಕ್ಸ್ಪ್ಲೇನ್ ಮಾಡಿ ಮನಕಾಟ್ ಎಂಬ್ರಿಯೋ ಹಾಗೆ ಜನರಲ್ ಕ್ಯಾರೆಕ್ಟರ್ಸ್ ಆಫ್ ಫ್ಯಾಮಿಲಿ ಫ್ಯಾಬೇಸಿ ಸೊಲನೇಸಿ ಕ್ಯಾರೆಕ್ಟರ್ ಕೊಟ್ಟಿರ್ಬೋದು ಬರೆದಿಲ್ಲ ಫ್ಲವರ್ ಆಗಿದೆ ಫ್ರೂಟ್ ಹೆಂಗಿದೆ ಅಂಡಿಶಿಯಂ ಹೆಂಗಿದೆ ಗೈನಿಶಿಯಂ ಹೆಂಗಿದೆ ಅಂತ ಬರೀತೀವಲ್ಲ ಅದು ಅವನ್ನ ಫ್ಯಾಬೇಸಿ ಸೊಲನೇಸಿ ಲಿಲಿಯೇಸಿ ಯಾವ ಮರ ಕೇಳ್ಬೋದು ಆಮೇಲೆ ಫ್ಲೋರಲ್ ಡಯಾಗ್ರಾಮ್ ಬರೀರಿ ಅಥವಾ ಫ್ಲೋರಲ್ ಫಾರ್ಮುಲಾ ಬರೀರಿ ಅಂತ ಕೇಳೋದು ಸೊಲನೇಸಿ ಅಥವಾ ಫ್ಯಾಬೇಸಿ ಪ್ರಾಕ್ಟಿಕಲ್ ಎಕ್ಸಾಮ್ ಅಲ್ಲಿ ಕೇಳ್ತಾರೆ ಆಲ್ ದೀಸ್ ಆರ್ ರಿಗಾರ್ಡಿಂಗ್ ಬೈ ಒನ್ ಆಫ್ ದಿ ಚಾಪ್ಟರ್ ಕಾಲ್ಡ್ ಮಾರ್ಫಾಲಜಿ ಆಫ್ ಫ್ಲವರಿಂಗ್ ಪ್ಲಾಂಟ್ಸ್ ವಿ ಹ್ಯಾವ್ ಡಿಸ್ಕಸ್ಡ್ Next, this complete this chapter about morphology of flowering plants. Next class, let me start with a new one chapter called Anatomy of the Flowering Plants. So, like the internal structure for next class. With this, I want to complete this concept of the chapter called Morphology of the Flowering Plants. Thank you.